गुड मॉर्निंग डियर स्टूडेंट्स सो लास्ट क्लास अल्ली नाउ फिनॉल्स प्रिपरेशन एंड प्रॉपर्टीज ना नोडिद्वी सो ई क्लास अल्ली नानु ईथर्स बग्गे माताड्ता इदीनि सो ईथर्स वी नो दैट ईथर्स आर हैविंग जनरल फार्मूला आर ओ आर ईथर्स आर हैविंग जनरल फार्मूला आर ओ आर So here the central oxygen which is bonded with the two alkyl groups oxygen which is bonded with what is the valency of oxygen 2 because it can able to bond with two groups okay so here both the groups attached to alkyl group which is attached to oxygen this is what ethers and the oxygen atom present here have two lone pair electrons and this oxygen is considered is known as ethereal oxygen the oxygen which is bonded to two alkyl groups is called ethereal oxygen and this compounds are nothing but ethers any compound which is having ethereal oxygen is considered as ethers okay now so these are also known as dialkyl derivatives and it's a non chain terminating functional group which is present here hoda so common name na nil nododadre common name of these ethers or common name is alkyl ether alkyl ether and IUPAC name here is IUPAC name is alkoxy alkane is the IUPAC name common name bandu alkyl ether IUPAC name bandu alkoxy alkane hoda so classification nodidare classification nodidare these ethers are classified into two categories One is a simple ether, and another one is a mixed ether, simple ether and a mixed ether. So, what do you mean by simple ether? Ethers ali general formula is ROR, where the ethereal oxygen is bonded with two alkyl groups. If both the alkyl groups attached to ethereal oxygen atom is same methyl ethyl propyl arthagta idya if same alkyl groups are attached to the ethereal oxygen then it is considered as simple ether inamaido simple ether so in simple ether similar alkyl groups ki general formula enama similar alkyl groups are attached to ethereal oxygen similar alkyl groups are attached to ethereal oxygen example bandu CH3 bond OCH3 nodi so this is what ethereal oxygen and this ethereal oxygen is bonded with two same alkyl groups methyl adhe riti C2H5 OC2H5 here also we can observe that similar alkyl groups are attached to the ethereal oxygen so this is what simple ether in case of simple ether both the alkyl groups attached to ethereal oxygen is same atho similar alkyl groups are attached to the ethereal oxygen diethyl ether these are the simple ethers mixed ether are different alkyl groups different alkyl groups are attached to ethereal
oxygen. Different alkyl groups are attached to ethereal oxygen. Example here is CH3OC2H5. Nodi ethereal oxygen ge one side methyl group ide, innond side ethyl group ide. So different alkyl groups are attached to the ethereal oxygen. So this is what mixed ether. Enamaitu mixed ether. So one more example, C2H5OC3H7. One kade ethyl, innond kade ge propyl. If same alkyl groups are attached to ether, this is what simple. If different alkyl groups are attached to ethereal oxygen, this is what mixed. So what are ethers? These are the compounds in which ethereal oxygen is bonded to two alkyl groups. Ethereal oxygen is bonded to two alkyl groups. If both the alkyl groups are same, it is called simple ether. Example, diethyl ether. Di means two. Methyl means two methyl groups are attached to ethereal oxygen. Same group, simple ether. So if two alkyl groups are attached to different alkyl groups are attached to ethereal oxygen, it is called mixed ether. Mixed ether, one kade methyl ide, innond kade ethyl ide. But name madavaga alphabetical order alli name madbeku. E first birth, M methyl ali M first, M starting letter, ethyl ali E starting letter, alphabetical order bandaga E first birth, ethyl methyl ether, illi ethyl propyl ether. So this is what classification of ether. So what are ethers? These are the organic compounds in which an ethereal oxygen is bonded with two alkyl groups. Alva, and here if two alkyl groups attached to ethereal groups, ethereal oxygen is the same, then we can call it as simple. If both the alkyl groups are attached to ethereal oxygen is different, we can call it as a mixed ether. So this is what ethers and its classification. And next here I am going to discuss with preparation of ether. Before that I will go with the nomenclature of ethers. How to give name? Nanagrayate. Okay now. So suppose common name to one. Common name is alkyl ether. Alkyl ether is the common name. Suppose simple ether agidaga eradu alkyl groups same irutte avaga dialkyl anta maartive. If simple alkyl is present, it is nothing but what dialkyl ether annodu simple ether idagappa. Alkyl annodu mixed idaga, aa mixed idaga different alkyl groups irutte. ಆಲ್ಫಾಬೆಟಿಕಲ್ ಆರ್ಡರ್ ಪ್ರಕಾರ ಯಾವುದು ಫಸ್ಟ್ ಬರುತ್ತೋ ಅದನ್ನೇ ಫಸ್ಟ್ ಬರಿಬೇಕು. ಈಗ ಮಿಥೈಲು ಇಥೈಲು ಇದ್ದಾಗ ಇ ಫಸ್ಟ್ ಬರುತ್ತೆ, ಹಾಗಾಗಿ ಇಥೈಲ್ ಮಿಥೈಲ್ ಇಥರ. ಅದೇ ಇಥೈಲ್ ಪ್ರೊಪೈಲು ಇದ್ದಾಗ ಇನೇ ಫಸ್ಟ್, ಇಥೈಲ್ ಪ್ರೊಪೈಲ್ ಇಥರ್. ಮಿಥೈಲ್ ಪ್ರೊಪೈಲ್ ಇದ್ದಾಗ ಮಿಥೈಲ್ ಪ್ರೊಪೈಲ್ ಇಥರ್. ಅಂದ್ರೆ ಬೇರೆ ಬೇರೆ ಆಲ್ಕೈಲ್ ಗ್ರೂಪ್ಸ್ ಯಾವಿದೆ ನೋಡ್ಕೊಂಡು ಅದರ ಸ್ಟಾರ್ಟಿಂಗ್ ಲೆಟರ್ನ ಆಲ್ಫಾಬೆಟಿಕಲ್ ಆರ್ಡರ್ ನಲ್ಲಿ ಜೋಡಿಸ್ಕೊಂಡು ಫಸ್ಟ್ ಗೆ ಯಾವ ಆಲ್ಕೈಲ್ ಬರುತ್ತೋ ಅದನ್ನ ಬರೆದು ಆಮೇಲೆ ಇನ್ನೊಂದು ಆಲ್ಕೈಲ್ ಬರೆದು ಆಮೇಲೆ ಇಥರ್. ನೆಕ್ಸ್ಟ್ IUPAC ನೇಮ್ ಬಂದಾಗ, IUPAC ನಾಮಿನೇಚರ್ ಬಂದಾಗ ಆಲ್ಕಾಕ್ಸಿ ಆಲ್ಕೇನ್. ಜನರಲ್ ಫಾರ್ಮುಲಾ ಆಫ್ ಈಥರ್ ಏನಪ್ಪ, ಆರ್ ಓ ಆರ್ ಘಟ. ಹೌದೇನಪ್ಪ, ಸೊ ಈಥರ್ ಫಂಕ್ಷನಲ್ ಗ್ರೂಪ್ ಶುಡ್ ಬಿ ರೆಪ್ರೆಸೆಂಟೆಡ್ ಇನ್ ದ ಪ್ರಿಫಿಕ್ಸ್. ನಾಮಿನೇಚರ್ IUPAC ನೇಮ್ ಅಲ್ಲಿ ಪ್ರಿಫಿಕ್ಸ್ ಅಲ್ಲಿ ಬರೀಬೇಕು ಆಲ್ಕಾಕ್ಸಿ ಅಂತ. ಸೊ ಪ್ರಿಫಿಕ್ಸ್ ಅಲ್ಲಿ ಯಾವಾಗಲೂ ಕಡಿಮೆ ಕಾರ್ಬನ್ಸ್ ಇರೋದಿರಬೇಕು, ಅಥವಾ ಎರಡು ಆಲ್ಕೈನ್ ಗ್ರೂಪ್ಸ್ ಸೇಮ್ ಇದ್ದಾಗ ಇದನ್ನ ಆಲ್ಕಾಕ್ಸಿ ಅಂತ ತಗೊಳ್ಬೇಕು. ಏನ್ ತಗೊಳ್ಬೇಕು? ಆಲ್ಕಾಕ್ಸಿ. ಇದನ್ನ ಏನ್ ಮಾಡ್ಬೇಕು? ಆಲ್ಕೇನ್. ನೋಡಿ, ಇದು ಪ್ರಿಫಿಕ್ಸ್, ಇದು ವರ್ಡ್ ರೂಟ್, ಇದು ಪ್ರೈಮರಿ ಸಫಿಕ್ಸ್. ಅರ್ಥ ಆಗ್ತಿದ್ಯಾ ಎವ್ರಿವನ್? ಸೊ ಆಲ್ಕಾಕ್ಸಿ ಆಲ್ಕೇನ್ ಸಿಂಪಲ್ ಈಥರ್, ಸೇಮ್ ನಂಬರ್ ಆಫ್ ಕಾರ್ಬನ್ಸ್ ಇದ್ದಾಗ
ಯಾವುದಾದ್ರು ಆಲ್ಕಾನ್ಸಿನ್ ತಗೊಳ್ಳ್ರಿ, ಯಾವುದಾದ್ರು ಆಲ್ಕೇನ್ ತಗೊಳ್ಳಿ. ಈ ಕಡೆ ಈ ಕಡೆ ಸೇಮ್ ಕಾರ್ಬನ್ಸ್ ಇದ್ದಾಗ, ಡಿಫ್ರೆಂಟ್ ಇದ್ದಾಗ, ಒಂದ್ ಕಡೆಗೆ ಮಿಥೈಲು ಇನ್ನೊಂದ್ ಕಡೆಗೆ ಇಥೈಲು ಈ ತರ ಇದ್ದಾಗ ಕಡಿಮೆ ಕಾರ್ಬನ್ಸ್ ಇರೋದು ಆಲ್ಕಾಕ್ಸಿಗ್ ಬರುತ್ತೆ, ಜಾಸ್ತಿ ಕಾರ್ಬನ್ ಇರೋದು ವರ್ಡ್ ರೂಟ್ ಮೇನ್ ಮುಂದೆ ಆಲ್ಕೇನ್ ಹೋಗುತ್ತೆ. ಜಾಸ್ತಿ ಕಾರ್ಬನ್ಸ್ ಇರೋದನ್ನ ಆಲ್ಕೇನ್ ಮಾಡ್ಕೊಳ್ಳಿ, ಕಡಿಮೆ ಕಾರ್ಬನ್ಸ್ ಇರೋದನ್ನ ಆಲ್ಕಾಕ್ಸಿ ಮಾಡ್ಕೊಳ್ಳಿ. ಒಂದೆರಡು ಎಕ್ಸಾಂಪಲ್ ಮಾಡಿಸ್ತೀನಿ ನೋಡೋಣ. ಸಿ ಎಚ್ ತ್ರೀ ಓ ಸಿ ಎಚ್ ತ್ರೀ ಇಟ್ಸ್ ಎ ಸಿಂಪಲ್ ಈಥರ್. ಏನಮ್ಮ ಇದು ಸಿಂಪಲ್ ಈಥರ್. ಇದಕ್ಕೆ ಕಾಮನ್ ನೇಮ್ ಬರೆದ್ರೆ ಕಾಮನ್ ನೇಮ್ ಐ ಯು ಪಿ ಎ ಸಿ ನೇಮ್ ಇದು ಮಾಲಿಕ್ಯೂಲ್. ಈ ಮಾಲಿಕ್ಯೂಲ್ಗೆ ಕಾಮನ್ ನೇಮ್ ತಗೊಂಡಾಗ ಎರಡು ಸೇಮ್ ಆಲ್ಕೈನ್ ಗ್ರೂಪ್ಸ್ ಇರೋದ್ರಿಂದ ಡೈ ಅಂತ ಯೂಸ್ ಮಾಡ್ಬೋದು ನೀವು. ಹಾಗಾಗಿ ಕಾಮನ್ ನೇಮ್ ಬಂದು ಡೈ ಮಿಥೈಲ್ ಈಥರ್. ಡೈ ಮಿಥೈಲ್ ಈಥರ್ ಐ ಯು ಪಿ ಎ ಸಿ ನೇಮ್ ಬರೆಯುವಾಗ ಒಂದನ್ನ ಆಲ್ಕಾಕ್ಸಿ ಮಾಡ್ಕೊಳ್ರಿ, ಇನ್ನೊಂದನ್ನ ಆಲ್ಕೇನ್. ಎಂತ ಆಲ್ಕಾಕ್ಸಿ ಆಗುತ್ತೆ ಇದು? ಮೆಥಾಕ್ಸಿ ಮೀಥೇನ್. ಏನಿದು? ಮೆಥಾಕ್ಸಿ ಮೀಥೇನ್. ಮೆಥಾಕ್ಸಿ ಮೀಥೇನ್ ಸಿ ಟು ಎಚ್ ಫೈವ್ ಓ ಸಿ ಟು ಎಚ್ ಫೈವ್. ನೋಡಿ ಇದೀರಿಯಲ್ ಆಕ್ಸಿಜನ್ ಗೆ ಎರಡು ಸೇಮ್ ಆಲ್ಕೈನ್ ಗ್ರೂಪ್ಸ್ ಇದೆ. ಎಂತ ಆಲ್ಕೈನ್ ಗ್ರೂಪ್ಸ್ ಇದು? ಇಥೈಲ್. ಹಾಗಾಗಿ ಕಾಮನ್ ನೇಮ್ ಬಂದಾಗ ಡೈ ಇಥೈಲ್ ಈಥರ್. ಡೈ ಇಥೈಲ್ ಈಥರ್ ಐ ಯು ಪಿ ಎ ಸಿ ನೇಮ್ ಬರೆಯುವಾಗ ಒಂದು ಆಲ್ಕಾಕ್ಸಿ, ಇನ್ನೊಂದು ಆಲ್ಕೇನ್. ಇದು ಎಂತ ಆಲ್ಕಾಕ್ಸಿ? ಇಥಾಕ್ಸಿ ಈಥೇನ್. ಏನಪ್ಪ ಇದು? ಇಥಾಕ್ಸಿ ಈಥೇನ್. ಅದೇ ರೀತಿ ಸಿ ಎಚ್ ತ್ರೀ ಓ ಸಿ ಟು ಎಚ್ ಫೈವ್ ಈ ರೀತಿ ಇದ್ದಾಗ ಮಿಕ್ಸ್ಡ್ ಈಥರ್ ಇದು. ಏನಮ್ಮ ಇದು? ಮಿಕ್ಸ್ಡ್ ಈಥರ್. ಬೇರೆ ಬೇರೆ ಆಲ್ಕೈನ್ ಗ್ರೂಪ್ಸ್ ಇರೋದ್ರಿಂದ ಮಿಕ್ಸ್ಡ್ ಈಥರ್. ಈ ಮಿಕ್ಸ್ಡ್ ಈಥರ್ಗೆ ನೇಮ್ ಮಾಡುವಾಗ ಆಲ್ಕೈನ್ ಗ್ರೂಪ್ಸ್ ನ ಆಲ್ಫಾಬೆಟಿಕಲ್ ಆರ್ಡರ್ ಜೋಡಿಸಬೇಕು. ಇಥೈಲ್ ಈ ಫಸ್ಟ್ ಬರುತ್ತೆ, ಹಾಗಾಗಿ ಆಮೇಲೆ ಮಿಥೈಲ್ ಅಲ್ವಾ. ಇದೇ ಬರೀತೀನಿ ಈಗ ಇಥೈಲ್ ಮಿಥೈಲ್ ಈಥರ್. ಇಥೈಲ್ ಮಿಥೈಲ್ ಈಥರ್ ಐ ಯು ಪಿ ಎ ಸಿ ನೇಮ್ ಬರೆಯುವಾಗ ಕಡಿಮೆ ಕಾರ್ಬನ್ಸ್ ಯಾವ ಕಡೆ ಇದೆ? ಈ ಕಡೆ ಇದೆ ಅಲ್ವಾ, ಒಂದ್ ಕಾರ್ಬನ್ ಇದೆ, ಈ ಕಡೆ ಟೂ ಕಾರ್ಬನ್ ಇದೆ. ಕಡಿಮೆ ಕಾರ್ಬನ್ಸ್ ಇರೋದನ್ನ ಆಲ್ಕಾಕ್ಸಿ ತಗೊಳ್ಬೇಕು, ಲೆಸ್ ಕಾರ್ಬನ್ಸ್ ಇರೋದನ್ನ, ಮೋರ್ ಕಾರ್ಬನ್ಸ್ ಇರೋದನ್ನ ಆಲ್ಕೇನ್ ಅಂತ ತಗೊಳ್ಬೇಕು. ಸೇಮ್ ಕಾರ್ಬನ್ಸ್ ಇದ್ದಾಗ ಯಾವ್ದಾದ್ರು ಆಲ್ಕಾಕ್ಸಿ ತಗೊಳ್ಳಿ, ಯಾವ್ದಾದ್ರು ಆಲ್ಕೇನ್ ತಗೊಳ್ಳಿ. ಬಟ್ ಡಿಫ್ರೆಂಟ್ ಕಾರ್ಬನ್ಸ್ ಇದ್ದಾಗ, ಡಿಫ್ರೆಂಟ್ ಆಲ್ಕೈಲ್ ಗ್ರೂಪ್ಸ್ ಇದ್ದಾಗ ಲೆಸ್ ನಂಬರ್ ಆಫ್ ಕಾರ್ಬನ್ಸ್ ಇರೋದು ಆಲ್ಕಾಕ್ಸಿಗೆ, ಮೋರ್ ನಂಬರ್ ಆಫ್ ಕಾರ್ಬನ್ಸ್ ಇರೋದು ಆಲ್ಕೇನಿಗೆ. ಸೊ ಲೆಸ್ ನಂಬರ್ ಆಫ್ ಕಾರ್ಬನ್ಸ್ ಇರೋದು ಇಲ್ಲಿ. ಹಾಗಾಗಿ ಇದು ಎಂತ ಗ್ರೂಪ್? ಇದು ಮಿಥೈಲ್. ಇದು ಮೆಥಾಕ್ಸಿ. ಏನಮ್ಮ ಇದು? ಮೆಥಾಕ್ಸಿ. ಮೆಥಾಕ್ಸಿ ಎರಡು ಕಾರ್ಬನ್ಸ್ ಇದೆ. ಏನಿದು? ಈಥೇನ್. ಮೆಥಾಕ್ಸಿ ಈಥೇನ್ ಆಲ್ಕಾಕ್ಸಿ ಆಲ್ಕೇನ್ ಐ ಯು ಪಿ ಎ ಸಿ ನೇಮ್. ಕಡಿಮೆ ಕಾರ್ಬನ್ಸ್ ಇರೋದು ಆಲ್ಕಾಕ್ಸಿಗೆ, ಜಾಸ್ತಿ ಕಾರ್ಬನ್ಸ್ ಇರೋದು ಆಲ್ಕೇನಿಗೆ. ಕಾಮನ್ ನೇಮ್ ಬರೆಯುವಾಗ ಆಲ್ಫಾಬೆಟಿಕಲ್ ಆರ್ಡರ್ ಅಲ್ಲಿ ಆಲ್ಕೈಲ್ ಗ್ರೂಪ್ ಜೋಡಿಸೋದು. ಈ ಫಸ್ಟ್ ಲೆಟರ್ ಈ ಬರುತ್ತೆ, ಆಮೇಲೆ ಎಂ ಬರುತ್ತೆ. ಅದಕ್ಕೆ ಇಥೈಲ್ ಇಥೈಲ್ ಇದ್ದ ಇದು ಮೆಥಾಕ್ಸಿ ಈಥೇನ್. ಕರೆಕ್ಟಾ? ಇನ್ನೊಂದು ತಗೊಳ್ತೀನಿ ಸಿ ಟು ಎಚ್ ಫೈವ್ ಓ ಸಿ ತ್ರೀ ಎಚ್ ಸೆವೆನ್. ಇಸ್ ಇಟ್ ಎ ಸಿಂಪಲ್ ಆರ್ ಮಿಕ್ಸ್ಡ್ ಈಥರ್? ಇಟ್ಸ್ ಎ ಮಿಕ್ಸ್ಡ್ ಈಥರ್ ವೇ ಡಿಫ್ರೆಂಟ್ ಆಲ್ಕೈಲ್ ಗ್ರೂಪ್, ಒಂದ್ ಕಡೆ ಇಥೈಲ್ ಒಂದ್ ಕಡೆ ಪ್ರೊಪೈಲ್ ಗ್ರೂಪ್ ಇದೆ, ಇವೆರಡು ಡಿಫ್ರೆಂಟ್ ಆಲ್ಕೈಲ್ ಗ್ರೂಪ್ಸ್. ಹಾಗಾಗಿ ಇದು ಮಿಕ್ಸ್ಡ್ ಈಥರ್ ಆಗುತ್ತೆ. ಇದಕ್ಕೆ ಕಾಮನ್ ನೇಮ್ ಬರೆಯುವಾಗ ಆಲ್ಫಾಬೆಟಿಕಲ್ ಆರ್ಡರ್, ಇಲ್ಲಿ ಇಥೈಲ್ ಅಲ್ಲಿ ಇ ಫಸ್ಟ್, ಇಲ್ಲಿ ಪ್ರೊಪೈಲ್ ಅಲ್ಲಿ ಪಿ. ಇ ಮತ್ತೆ ಪಿ ನ ಆಲ್ಫಾಬೆಟಿಕಲ್ ಆರ್ಡರ್ ತೋರಿಸಿದಾಗ ಇನೇ ಫಸ್ಟ್ ಬರೋದು. ಹಾಗಾಗಿ ಇದ್ರ ನೇಮ್ ಏನಾಗುತ್ತೆ? ಇಥೈಲ್. ಕಾಮನ್ ನೇಮ್ ಬಂದು ಇಥೈಲ್ ಆದ್ಮೇಲೆ ಪ್ರೊಪೈಲ್. ಇಥೈಲ್ ಪ್ರೊಪೈಲ್ ಈಥರ್ ಐ ಯು ಪಿ ಎಸ್ ಸಿ ನೇಮ್ ಬರೆಯುವಾಗ ಕಡಿಮೆ ಕಾರ್ಬನ್ಸ್ ಇರೋದು ಈ ಕಡೆ ಅಲ್ವಾ, ಇದು ಆಲ್ಕಾಕ್ಸಿ ಆಗುತ್ತೆ, ಇದು ಆಲ್ಕೇನ್ ಆಗುತ್ತೆ. ಎಂತ ಆಲ್ಕಾಕ್ಸಿ ಇದು? ಇಥಾಕ್ಸಿ. ಇಥಾಕ್ಸಿ ಪ್ರೊಪೇನ್. ಇಥಾಕ್ಸಿ ಪ್ರೊಪೇನ್. ಸಿಮಿಲರ್ಲಿ ಒನ್ ಮೋರ್ ಸಿ ಎಚ್ ತ್ರೀ ಓ ಸಿ ತ್ರೀ ಎಚ್ ಸೆವೆನ್. ಇಸ್ ಇಟ್ ಎ ಸಿಂಪಲ್ ಆರ್ ಮಿಕ್ಸ್ಡ್? ಮಿಕ್ಸ್ಡ್ ಈಥರ್. ಏನಮ್ಮ ಇದು? ಮಿಕ್ಸ್ಡ್ ಈಥರ್. ಇದಕ್ಕೆ ನೇಮ್ ಬರೆಯುವಾಗ ಸೊ ಫಸ್ಟ್ ಆಲ್ಫಾಬೆಟಿಕಲ್ ಆರ್ಡರ್ ತಗೊಳ್ತೀರಿ, ಎಂ ಮಿಥೈಲ್ ಅಲ್ಲಿ ಎಂ, ಪ್ರೊಪೈಲ್ ಅಲ್ಲಿ ಪಿ. ಆಲ್ಫಾಬೆಟಿಕಲ್ ಆರ್ಡರ್ ಬಂದಾಗ ಏನಂತೆ? ಮಿಥೈಲ್ ಪ್ರೊಪೈಲ್ ಮಿಥೈಲ್ ಪ್ರೊಪೈಲ್ ಈಥರ್. ಮಿಥೈಲ್ ಪ್ರೊಪೈಲ್ ಈಥರ್.
ಐಯುಪಿಎಸಿ ನೇಮ್ ಬರೆಯುವಾಗ ಮೆಥಾಕ್ಸಿ ಪ್ರೊಪೇನ್ ಮೆಥಾಕ್ಸಿ ಪ್ರೊಪೇನ್ ಮೆಥಾಕ್ಸಿ ಪ್ರೊಪೇನ್ ಅರ್ಥ ಆಗ್ತಿದ್ಯಾ ಸೋ ನೆಕ್ಸ್ಟ್ ಒಂದು ಕಡೆ ಬೆಂಜೀನ್ ರಿಂಗ್ ಇದೆ ಅಮ್ಮ ಇನ್ನೊಂದು ಕಡೆಗೆ OCH3 ನೋಡಿ ಇದು ಈ ತರ ಎಸ್ ಇಥೀರಿಯಲ್ ಆಕ್ಸಿಜನ್ ಇದೆ ಒಂದು ಕಡೆ ಆರೋಮ್ಯಾಟಿಕ್ ಬೆಂಜೀನ್ ಇದೆ ಇನ್ನೊಂದು ಕಡೆಗೆ ಆಲ್ಕೈಲ್ ಗ್ರೂಪ್ ಇದೆ ಇದು ಈ ತರ ಇಥೀರಿಯಲ್ ಆಕ್ಸಿಜನ್ ಇಸ್ ಬಾಂಡೆಡ್ ಟು ಟು ಡಿಫರೆಂಟ್ ಗ್ರೂಪ್ಸ್ ಒಂದು ಆಲ್ಕೈಲ್ ಗ್ರೂಪ್ ಇನ್ನೊಂದು ಅರೈಲ್ ಗ್ರೂಪ್ ಸೋ ಇದಕ್ಕೆ ಕಾಮನ್ ನೇಮ್ ಬರೆಯೋದು ನೀವು ಇದು ಸ್ಪೆಷಲಿ ಮೆಥಾಕ್ಸಿ ಗ್ರೂಪ್ ಮೆಥಾಕ್ಸಿ ಗ್ರೂಪ್ ಬೆಂಜೀನ್ ಬಾಂಡ್ ಆಗಿದ್ರೆ ಇದನ್ನ ಅಲಿಝೋಲ್ ಅಂತಾರೆ ಏನಂತಾರೆ ಅಲಿಝೋಲ್ ವಾಟ್ ಇಸ್ ದ ಕಾಮನ್ ನೇಮ್ ಆಫ್ ದಿಸ್ ಗ್ರೂಪ್ ಅಲಿಝೋಲ್ ಬೆಂಜೀನ್ ಮೇಲೆ OCH3 ಇದ್ರೆ ಅಲಿಝೋಲ್ ಅಂತಾರೆ ವಾಟ್ ಇಸ್ ದ ಕಾಮನ್ ನೇಮ್ ಆಫ್ ಎ ಕಾಂಪೌಂಡ್ ವಿಚ್ ಹ್ಯಾಸ್ OCH3 ಗ್ರೂಪ್ ಆನ್ ದ ಬೆಂಜೀನ್ ದಿಸ್ ಇಸ್ ವಾಟ್ ಅಲಿಝೋಲ್ ಏನಮ್ಮ ಇದು ಅಲಿಝೋಲ್ ಇದಕ್ಕೆ IUPAC ನೇಮ್ ಬರೆದಾಗ ಮೆಥಾಕ್ಸಿ ಬೆಂಜೀನ್ ಮೆಥಾಕ್ಸಿ ಬೆಂಜೀನ್ Methoxybenzene is the IUPAC name and common name is anisole. So this is what nomenclature of ethers. Nomenclature of ethers. So ethers andre enu, adra classification enu, adralli nomenclature enu. And already we know that ethers are the functional isomers of alcohols. And vice versa, alcohols are the functional isomers of ethers. If you write a formula called C2H6O, we can write CH3CH2OH and also you can write CH3OCH3. Noti? So here we have a formula C2H3+2+5+1+6O. So this is ethyl alcohol. Ethyl alcohol. IUPAC name varadre ethanol. And this has a functional isomers with C2H6O. Alba? Same molecular formula ide. But different functional group. Here alcohol is the functional group and here ether is the functional group. Idike nomenclature bardaga dimethyl ether. Common name is dimethyl ether. IUPAC name is methoxymethane. Methoxymethane. So ethers are the functional isomers of alcohols. So what are ethers? These are the compounds in which an ethereal oxygen is bonded with two alkyl groups. If both the alkyl groups are same, this is what simple. If alkyl groups attached to ethereal oxygen is different, it is called mixed. How to give common name? So nomenclature bandaga alkyl alkyl ether is the common name. If same alkyl groups are present, you can write alkyl alkyl as dialkyl ether. Different ittu andaga alphabetical order jodisbeku. ಸೊ ಐಯು ಪಿ ಎಸ್ ಸಿ ನಾಮಿಕ್ಲೇಚರ್ ಬರೆಯುವಾಗ ಆಲ್ಕಾಕ್ಸಿ ಆಲ್ಕೇನ್ ಅಂತ ಕರಿತೀವಿ ಹೌದೇನಪ್ಪ ಆಲ್ಕಾಕ್ಸಿ ಯಾವ್ ತಗೋಬೇಕು ಕಡಿಮೆ ಕಾರ್ಬನ್ಸ್ ಇರೋ ತಗೋಬೇಕು ಆಲ್ಕೇನ್ ಯಾವ್ ತಗೋಬೇಕು ಜಾಸ್ತಿ ಕಾರ್ಬನ್ಸ್ ಇರಬೇಕು ಬಟ್ ಎರಡು ಕಡೆಗೂ ಸೇಮ್ ಕಾರ್ಬನ್ಸ್ ಇದ್ದಾಗ ಯಾವ್ದಾದ್ರೂ ಆಲ್ಕಾಕ್ಸಿ ತಗೋಬಹುದು ಯಾವ್ದಾದ್ರೂ ಆಲ್ಕೇನ್ ತಗೋಬಹುದು ಅಂಡ್ ಐ ಗಿವನ್ ಫ್ಯೂ ಎಕ್ಸಾಂಪಲ್ಸ್ ಆಫ್ ನಾಮಿಕ್ಲೇಚರ್ ಇಯರ್ ಅಂಡ್ ಫೈನಲಿ ದೀಸ್ ಈಥರ್ಸ್ ಆರ್ ದ ಫಂಕ್ಷನಲ್ ಐಸೋಮರ್ಸ್ ಆಫ್ ಆಲ್ಕೋಹಾಲ್ಸ್ ಅಂಡ್ ವೈಸ್ ವರ್ಸಾ ದಟ್ ಈಸ್ ಆಲ್ಕೋಹಾಲ್ಸ್ ಆರ್ ದ ಫಂಕ್ಷನಲ್ ಐಸೋಮರ್ಸ್ ಆಫ್ ಈಥರ್ಸ್ But methanol does not having any functional isomer. Methanol CH3OH with formula CH4O. Correct? This does not have any functional isomer because one carbon in the ether barlike chance illa. Hagagi it does not having any functional isomer. Apart from this methyl alcohol with ethyl alcohol, propyl alcohol, ಅವೆಲ್ಲವೂ ಈ ತರ ಫಂಕ್ಷನಲ್ ಐಸೋಮರ್ ಆಗಿ ನಾವು ಬರೀಬಹುದು ಅರ್ಥ ಆಗ್ತಿದ್ಯಾ ಸೊ ನೆಕ್ಸ್ಟ್ ನಾವು ಪ್ರಿಪರೇಷನ್ ಆಫ್ ಈಥರ್ಸ್ ನ ನೋಡೋಣ ಪ್ರಿಪರೇಷನ್ ಆಫ್ ಈಥರ್ಸ್ ಪ್ರಿಪರೇಷನ್ ಆಫ್ ಈಥರ್ಸ್ ಪ್ರಿಪರೇಷನ್ ಆಫ್ ಈಥರ್ಸ್ ಈಥರ್ಸ್ ಕ್ಯಾನ್ ಬಿ ಪ್ರಿಪೇರ್ಡ್ ಬೈ ಯೂಸಿಂಗ್ ವೇರಿಯಸ್ ಮೆಥಡ್ಸ್ ಆಫ್ ಪ್ರಿಪರೇಷನ್ ಪ್ರಿಪರೇಷನ್ ಇದರಲ್ಲಿ ಫಸ್ಟ್ ಒನ್ ಬಂದು ಫ್ರಮ್ ಆಲ್ಕೈಲ್ ಹ್ಯಾಲೈಡ್ ಫ್ರಮ್ ಆಲ್ಕೈಲ್ ಹ್ಯಾಲೈಡ್ ಫ್ರಮ್ ಆಲ್ಕೈಲ್ ಹ್ಯಾಲೈಡ್ ಯೂಸಿಂಗ್ ಆಲ್ಕೈಲ್ ಹ್ಯಾಲೈಡ್ ಐ ಆಮ್ ಗೋಯಿಂಗ್ ಟು ಪ್ರಿಪೇರ್ ಈಥರ್ ನೌ ಆಲ್ಕೈಲ್ ಹ್ಯಾಲೈಡ್ಸ್ ಆರ್ ಹ್ಯಾವಿಂಗ್ ಜನರಲ್ ಫಾರ್ಮುಲಾ ಆರ್ ಎಕ್ಸ್ ಅಂಡ್ ದಿಸ್ ಆರ್ ಎಕ್ಸ್ ಇಸ್ ಟ್ರೀಟೆಡ್ ವಿತ್ ಡ್ರೈ
silver oxide, dry silver oxide, Ag2O, dry silver oxide. 2 moles of alkyl halides are taken here. Now, the 2 Ag atoms will be there here. Now, their part, the 2 Ag atoms combines with 2 halogens. So, 2 Ag combines with 2 X forming 2 AgX. In birthday, 2 AgX ache hogute. Ulidiro oxygen, yeradu alkyl groups gala jothe serkondu OR barute. This is what? Ether. One example tagolokadre, this is alkyl halide. Alkyl halides upon reaction with dry silver oxide. ಏನಮಾಯಿತು ಸಿಲ್ವರ್ ಆಕ್ಸೈಡ್ ಮಾಯಿಸ್ಟ್ ಸಿಲ್ವರ್ ಆಕ್ಸೈಡ್ ಜೊತೆಗೆ ಆದ್ರೆ ಆಲ್ಕೋಹಾಲ್ ಬರುತ್ತಮ್ಮ ಡ್ರೈ ಸಿಲ್ವರ್ ಆಕ್ಸೈಡ್ ಜೊತೆಗೆ ಮಾಡಿದ್ರೆ ಈಥರ್ ಬರುತ್ತೆ ಯಾಕೆಂದ್ರೆ ಮಾಯಿಸ್ಟ್ ಸಿಲ್ವರ್ ಆಕ್ಸೈಡ್ ಅಲ್ಲಿ ವಾಟರು ಇರುತ್ತೆ ಎನಿ ಮೆಟಲ್ ಆಕ್ಸೈಡ್ ರಿಯಾಕ್ಟ್ಸ್ ವಿತ್ ವಾಟರ್ ಫಾರ್ಮಿಂಗ್ ಹೈಡ್ರಾಕ್ಸೈಡ್ ಸಿಲ್ವರ್ ಹೈಡ್ರಾಕ್ಸೈಡ್ ಬಂದ್ಬಿಡುತ್ತೆ ಅದು ಆಲ್ಕಲ್ ಹಲೈಡ್ ಜೊತೆಗೆ ರಿಯಾಕ್ಟ್ ಆದಾಗ ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ಆಗಿ ಆಲ್ಕೋಹಾಲ್ ಬರುತ್ತೆ ಯಾವಾಗ ಮಾಯಿಸ್ಟ್ ತಗೊಂಡಾಗ ಮಾಯಿಸ್ಟ್ ಸಿಲ್ವರ್ ಆಕ್ಸೈಡ್ ರಿಯಾಕ್ಟ್ಸ್ ವಿತ್ ಆಲ್ಕಲ್ ಹಲೈಡ್ ಗಿವ್ಸ್ ಆಲ್ಕೋಹಾಲ್ But alkyl halide reacts with dry. Dry means in absence of water. There is no water molecules are present here. It is an anhydrous condition where water is absent. ಹಾಗಾಗಿ Ag2O ಹಂಗೆ ಇರುತ್ತೆ ಈ Ag2O dry silver oxide ಏನಿದೆ ಇದು alkyl halide ಜೊತೆಗೆ ರಿಯಾಕ್ಟ್ ಆದಾಗ ಸಿಲ್ವರ್ ರೆಡಿಲಿ ಕಂಬೈನ್ಸ್ ವಿತ್ ಹ್ಯಾಲೋಜನ್ ಸಿಲ್ವರ್ ಹ್ಯಾಲೈಡ್ ಆಚೆ ಹೋಗ್ಬಿಡುತ್ತೆ ಉಳಿದಿರೋ ಆಕ್ಸಿಜನ್ ಹೋಗಿ ಎರಡು ಆಲ್ಕೈನ್ ಗ್ರೂಪ್ ಜೊತೆಗೆ ಸೇರ್ಕೊಂಡು ಏನ್ ಬರುತ್ತೆ ಈಥರ್ ಬರುತ್ತೆ ಆಲ್ಕೈಲ್ ಹಲೈಡ್ ರಿಯಾಕ್ಟ್ಸ್ ವಿತ್ ಡ್ರೈ ಸಿಲ್ವರ್ ಆಕ್ಸೈಡ್ ಇಟ್ ಗಿವ್ಸ್ ಈಥರ್ ಎಕ್ಸಾಂಪಲ್ ತಗೊಳ್ಳೋದಾದ್ರೆ ಸಿ ಎಚ್ ಥ್ರೀ ಸಿ ಎಚ್ ಟೂ ಸಿಎಲ್ ಇಥೈಲ್ ಕ್ಲೋರೈಡ್ ಇಥೈಲ್ ಕ್ಲೋರೈಡ್ ರಿಯಾಕ್ಟ್ಸ್ ವಿತ್ ಟೂ ಮೋಲ್ಸ್ ತಗೊಳ್ಬೇಕು ರಿಯಾಕ್ಟ್ಸ್ ವಿತ್ ಡ್ರೈ ಸಿಲ್ವರ್ ಆಕ್ಸೈಡ್ ಡ್ರೈ ಸಿಲ್ವರ್ ಆಕ್ಸೈಡ್ silver oxide should be there in absence of water similarly two silver atom combines with cl forming 2agcl 2agcl and remaining two ethyl groups combines with oxygen forming c2h5 oc2h5 called diethyl ether how do you prepare ether from alkyl halide By treating alkyl halide with dry silver oxide, it gives ethers. It gives ethers. Next, eradnedu from alcohol. Using alcohols, now I am going to prepare ethers using alcohols. Nodi, I will take a common example of ethyl alcohol. Ethyl alcohol formula is CH2OH. Ada, I take 2 moles, 1 more mole, that is CH3CH2OH. So 2 moles of ethyl alcohol upon dehydration, that is using concentrated sulfuric acid at 140 degree centigrade. Now, already alcohols chapter ne nimge helide dehydration of alcohols bagge. Alcohols na sulfuric acid aaki dehydration madovaga 100 degree centigrade ಇಟ್ಕೊಂಡ್ರೆ ethyl bisulfate ಬರುತ್ತೆ 140 degree centigrade ಇಟ್ಕೊಂಡ್ರೆ diethyl ether ಬರುತ್ತೆ 170 degree centigrade ಇಟ್ಕೊಂಡ್ರೆ ethene ಬರುತ್ತೆ ಆ ಕನ್ವರ್ಷನ್ ಆಫ್ ethanol ಟು ethene ಗೆ ನಾನು ಒಂದು ಮೆಕಾನಿಸಂ ಕೂಡ ಹೇಳಿದ್ದೆ ಸೋ ಇಟ್ ಹ್ಯಾಸ್ 3 ಸ್ಟೆಪ್ಸ್ ಪ್ರೋಟೋನೇಷನ್ ಲಾಸ್ ಆಫ್ ವಾಟರ್ ಅಥವಾ ಫಾರ್ಮೇಷನ್ ಆಫ್ ಕಾರ್ಬೋಕ್ಯಾಟಯನ್ ಅಂಡ್ ಡಿಪ್ರೋಟೋನೇಷನ್ ನೆನಪಿದೆಯಲ್ಲ ಅದೇ ರೀತಿ ಇಲ್ಲಿ ಆಲ್ಕೋಹಾಲ್ಸ್ ನ ಡಿಹೈಡ್ರೇಷನ್ ಮಾಡುವಾಗ ಅಂದ್ರೆ ವಾಟರ್ ಮಾಲಿಕ್ಯೂಲ್ ನ ಎಲಿಮಿನೇಷನ್ ಮಾಡುವಾಗ ಯೂಸಿಂಗ್ ಸಲ್ಫ್ಯೂರಿಕ್ ಆಸಿಡ್ ಆಸ್ ಅ ಡಿಹೈಡ್ರೇಟಿಂಗ್ ಏಜೆಂಟ್ ಟೆಂಪರೇಚರ್ ಪ್ಲೇಸ್ ಎ ವೆರಿ ಇಂಪಾರ್ಟೆಂಟ್ ರೋಲ್ ದ ಔಟ್ಲೈನ್ ಪ್ರಾಡಕ್ಟ್ಸ್ ಹಿಯರ್ ಡಿಪೆಂಡ್ಸ್ ಅಪಾನ್ ದ ಟೆಂಪರೇಚರ್ ನೀವು 100 ಡಿಗ್ರಿ ಇಟ್ಕೊಂಡ್ರೆ ಬೈಸಲ್ಫೈಡ್ ಬರುತ್ತೆ ಇಥೈಲ್ ಆಲ್ಕೈಲ್ ಬೈಸಲ್ಫೈಡ್ 140 ಇಟ್ಕೊಂಡ್ರೆ ಈಥರ್ ಬರುತ್ತೆ 170 ಇಟ್ಕೊಂಡ್ರೆ ಆಲ್ಕೀನ್ ಬರುತ್ತೆ ಇಲ್ಲಿ ನಾನು 140 ಡಿಗ್ರಿ ಇಟ್ಕೊಂಡಾಗ ಏನ್ ಬರುತ್ತೆ ನನಗೆ ಈಥರ್ ಆ ಈಥರ್ ಯಾವ ರೀತಿ ಫಾರ್ಮೇಷನ್ ಆಗುತ್ತೆ ಅಂದ್ರೆ ವಾಟರ್ ಎಲಿಮಿನೇಷನ್ ಆಗಿ ಎರಡು ಆಲ್ಕೋಹಾಲ್ ಏನಾಗುತ್ತೆ ಕಂಡೆನ್ಸೇಷನ್ ಆಗುತ್ತೆ ಇಲ್ಲಿ 1 ಮೋಲ್ ಆಫ್ ಆಲ್ಕೋಹಾಲ್ ಇಂದ ಎಚ್ ಪ್ಲಸ್ ಇನ್ನೊಂದು ಮೋಲ್ ಆಫ್ ಆಲ್ಕೋಹಾಲ್ ಇಂದ ಓಎಚ್ ಮೈನಸ್ H2O ಎಲಿಮಿನೇಷನ್ ಆಗಿ ಈ ಆಕ್ಸಿಜನ್ ಇಂದ ಈ ಕಾರ್ಬನಿಗೆ ಬಾಂಡ್ ಆಗ್ಬಿಟ್ಟು ಏನ್ ಬರುತ್ತೆ CH3CH2O ಅಗೇನ್ ಇಟ್ ಬಾಂಡ್ಸ್ ವಿತ್ ಹಿಯರ್ ಇಟ್ ಗಿವ್ CH2CH3 ಕಾಲ್ಡ್ ಏನಿದು ಡೈ ಇಥೈಲ್ ಈಥರ್
plus water. So these are the this is how we can prepare ether using alcohol. Alcohol na 140 degree centigrade temperature nalli sulfuric acid jothege react madidaga ether barutte. Artha aagtidya? Adhe rite alkaloid na dry silver oxide jothege react madidaga en barutte nimge ether formation agutte. So next moorne preparation, third preparation, very important for exam. That is Williamson synthesis of ether. Very important naval reaction here. Williamson's synthesis of ether. Williamson synthesis of ether. ಇದನ್ನ ನಾವು ಆಲ್ಕೈಲ್ ಅಲೈಡ್ಸ್ ಚಾಪ್ಟರ್ ನಲ್ಲೂ ನೋಡಿದ್ವಿ. ಈ ರಿಯಾಕ್ಷನ್ ಒಂದು ಆಲ್ಕೈಲ್ ಅಲೈಡ್ ಆರ್ ಎಕ್ಸ್ ಸೋಡಿಯಂ ಆಲ್ಕಾಕ್ಸೈಡ್ ಜೊತೆಗೆ ರಿಯಾಕ್ಟ್ ಆಗುತ್ತೆ. ಯಾವ್ದ್ರ ಜೊತೆಗೆ? ಸೋಡಿಯಂ ಆಲ್ಕಾಕ್ಸೈಡ್. ಆಲ್ಕೈಲ್ ಹ್ಯಾಲೈಡ್ ಆರ್ ಎಕ್ಸ್ ಕಂಬೈನ್ಸ್ ವಿತ್ ಸೋಡಿಯಂ ಆಲ್ಕಾಕ್ಸೈಡ್. ಸೋಡಿಯಂ ಆಲ್ಕಾಕ್ಸೈಡ್ ಗೊತ್ತಲ್ವಾ? ಯಾವುದೇ ಒಂದು ಆಲ್ಕೋಹಾಲ್ ಸೋಡಿಯಂ ಮೆಟಲ್ ಜೊತೆಗೆ ರಿಯಾಕ್ಟ್ ಆದಾಗ ಎನ್ ಎ ಇಲ್ಲಿ ಎಚ್ ಪ್ಲಸ್ ಹೋಗುತ್ತೆ, ಎನ್ ಎ ಪ್ಲಸ್ ಒಳಗಡೆ ಬರುತ್ತೆ. ಆರ್ ಓ ಎನ್ ಎ ಪ್ಲಸ್ ಆಫ್ ಎಚ್ ಟು, ದಿಸ್ ಇಸ್ ವಾಟ್ ಸೋಡಿಯಂ ಆಲ್ಕಾಕ್ಸೈಡ್. ನೋಡಿ ಎಸಿಡಿಕ್ ಪ್ರಾಪರ್ಟಿ ಆಫ್ ಆಲ್ಕೋಹಾಲ್ಸ್ ನೋಡುವಾಗ ನೋಡಿದೀವಿ. ವೆನ್ ಆಲ್ಕೋಹಾಲ್ ರಿಯಾಕ್ಟ್ಸ್ ವಿತ್ ಸೋಡಿಯಂ ಮೆಟಲ್ ಇಟ್ ಫಾರ್ಮ್ ಸೋಡಿಯಂ ಆಲ್ಕಾಕ್ಸೈಡ್ ಅಂಡ್ ಹೈಡ್ರೋಜನ್ ಗ್ಯಾಸ್. ಈ ಸೋಡಿಯಂ ಆಲ್ಕಾಕ್ಸೈಡ್ ಆಲ್ಕೈಲ್ ಅಲೈಡ್ ಜೊತೆಗೆ ರಿಯಾಕ್ಟ್ ಆದಾಗ, ಯಾವ್ದ್ರ ಜೊತೆಗೆ? ಆಲ್ಕೈಲ್ ಅಲೈಡ್ ಜೊತೆಗೆ ರಿಯಾಕ್ಟ್ ಆದಾಗ. ವೆನ್ ಆಲ್ಕೈಲ್ ಅಲೈಡ್ ರಿಯಾಕ್ಟ್ಸ್ ವಿತ್ ಸೋಡಿಯಂ ಆಲ್ಕಾಕ್ಸೈಡ್ ಇಟ್ ಗೀವ್ಸ್, ನೋಡಿ ಇಲ್ಲಿ ಎನ್ ಎ ಇಲ್ಲಿ ಹ್ಯಾಲೋಜನ್, ಹೌದಾ? ಇಲ್ಲಿ ಎನ್ ಎ ಪ್ಲಸ್ ಹೋಗ್ಬಿಟ್ರೆ ಏನ್ ಬರುತ್ತೆ? ಆರ್ ಓ ಮೈನಸ್. ಈ ಆರ್ ಓ ಮೈನಸ್ ಹೋಗಿ ಹ್ಯಾಲೋಜನ್ ಬಾಂಡ್ ಆಗಿ ಎಕ್ಸ್ ಮೈನಸ್ ಆಚೆ ಹೋಗ್ತಿದೆ. ಇಟ್ಸ್ ಎ ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್. ನಮ್ಮ ಇದು ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್. ಸೊ ಆರ್ ಓ ಮೈನಸ್ ಆಲ್ಕಾಕ್ಸೈಡ್ ಅಯಾನ್ ರೀಪ್ಲೇಸಸ್ ದಿಸ್ ಎಕ್ಸ್ ಮೈನಸ್, ಗಿವಿಂಗ್ ಏನಾಗುತ್ತೆ? ಈಗ ಆರ್ ಓ ಮೈನಸ್ ಹೋಗಿ ಬ್ಯಾಕ್ ಸೈಡ್ ಆಫ್ ದ ಬಾಂಡ್ ಅಲ್ಲಿ ಬಾಂಡ್ ಆಗ್ತಿರೋದ್ರಿಂದ ಇಟ್ ಫಾಲೋಸ್ ಎಸೆಂಟ್ ಟು ಮೆಕ್ಯಾನಿಸಮ್. ಅದು ನಾವೇನು ಹೇಳ್ತೀನಿ, ನನ್ನ ಪಾಯಿಂಟ್ ನೆನ್ಪಿಟ್ಕೊಳ್ಳಿ. ಸೊ ಇಲ್ಲಿ ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ಆಗ್ತಿದೆ. ಆರ್ ಓ ಮೈನಸ್ ಹೋಗಿ ಎಕ್ಸ್ ಇಲ್ಲಿ ಬ್ಯಾಕ್ ಸೈಡ್ ಇಂದ ಬಾಂಡ್ ಮಾಡಿಕೊಂಡು ಯು ವಿಲ್ ಬಿ ಗೆಟಿಂಗ್ ಆರ್ ಓ ಆರ್ ಪ್ಲಸ್ ಎನ್ ಎ ಎಕ್ಸ್. ಸೊ ದಿಸ್ ಈಸ್ ವಾಟ್ ಈಥರ್. ನಮ್ಮ ಇದು ಈಥರ್. ಅರ್ಥ ಆಗ್ತಿದ್ಯಾ? ಒಂದು ಎಕ್ಸಾಂಪಲ್ ತಗೊಳ್ಳೋದಾದ್ರೆ ಆಲ್ಕೈಲ್ ಅಲೈಡ್ಗೆ ಸಿ ಟು ಎಚ್ ಫೈವ್ ಸಿ ಎಲ್, ಏನಮ್ಮ ಇದು? ಇಥೈಲ್ ಕ್ಲೋರೈಡ್. ಇಥೈಲ್ ಕ್ಲೋರೈಡ್ ರಿಯಾಕ್ಟ್ಸ್ ವಿತ್ ಆರ್ ಬದಲು ಸಿ ಟು ಎಚ್ ಫೈವ್ ಓ ಎನ್ ಎ ಸೋಡಿಯಂ ಆಲ್ಕಾಕ್ಸೈಡ್. ಇದನ್ನ ನೇಮ್ ಮಾಡಿದ್ರೆ ಸೋಡಿಯಂ, ಸೋಡಿಯಂ ಎಂತ ಆಲ್ಕಾಕ್ಸೈಡ್ ಇದು? ಇಥಾಕ್ಸೈಡ್. ಟೂ ಕಾರ್ಬನ್ಸ್ ಇದೆ ಅಲ್ವಾ? ಸೋಡಿಯಂ ಇಥಾಕ್ಸೈಡ್. ವೆನ್ ಇಥೈಲ್ ಕ್ಲೋರೈಡ್ ರಿಯಾಕ್ಟ್ಸ್ ವಿತ್ ಸೋಡಿಯಂ ಎಥಾಕ್ಸೈಡ್ ಸೇಮ್ ಸಿ ಎಚ್ ಸಿ ಟು ಎಚ್ ಫೈವ್ ಓ ಮೈನಸ್, ಇದು ಹೋಗಿ ಸಿ ಎಲ್ ಮೈನಸ್ ನ ರಿಪ್ಲೇಸ್ ಮಾಡಿಬಿಟ್ಟು ಎನ್ ಎ ಸಿ ಎಲ್ ಆಚೆ ಹೋಗುತ್ತೆ, ಎನ್ ಎ ಸಿ ಎಲ್ ಆಚೆ ಹೋಗುತ್ತೆ. ಉಳಿದಿದ್ದೇನಮ್ಮ? ಸಿ ಟು ಎಚ್ ಫೈವ್ ಓ, ಸಿ ಟು ಎಚ್ ಫೈವ್ ಓ, ಇದು ಹೋಗಿ ಈ ಸಿ ಟು ಎಚ್ ಫೈವ್ ಗೆ ಬಾಂಡ್ ಆಗುತ್ತೆ. ಕರೆಕ್ಟಾ? ಸಿ ಟು ಎಚ್ ಫೈವ್ ಓ ಸಿ ಟು ಎಚ್ ಫೈವ್. ದಿಸ್ ಇಸ್ ವಾಟ್ ಡೈಇಥೈಲ್ ಈಥರ್. ಡೈಇಥೈಲ್ ಈಥರ್. ಸೊ ವಾಟ್ ಎಕ್ಸ್ಪ್ಲೈನ್ ವಿಲಿಯಮ್ಸನ್ ಸಿಂಥಸಿಸ್ ಆಫ್ ಈಥರ್? ಬಹಳ ಸತಿ ಕೇಳಿದ್ದೇನೆ, ಟೂ ಮಾರ್ಕ್ಸ್. ವೆರಿ ಇಂಪಾರ್ಟೆಂಟ್ ನೇಮ್ ರಿಯಾಕ್ಷನ್. ಸೊ ವಿಲಿಯಮ್ಸನ್ ಸಿಂಥಸಿಸ್ ಆಫ್ ಈಥರ್ ನಲ್ಲಿ ನಾವು ಒಂದು ಆಲ್ಕೈಲ್ ಅಲೈಡ್ ನ ಸೋಡಿಯಂ ಆಲ್ಕಾಕ್ಸೈಡ್ ಜೊತೆಗೆ ರಿಯಾಕ್ಟ್ ಮಾಡ್ತೀವಿ. ನಮಗೆ ಏನ್ ಬರುತ್ತೆ? ರೆಸ್ಪೆಕ್ಟಿವ್ ಈಥರ್ ಬರುತ್ತೆ. ಏನ್ ಬರುತ್ತೆ? ಈಥರ್. ಒಂದು ಎಕ್ಸಾಂಪಲ್ ತಗೊಳ್ಳೋದಾದ್ರೆ ಇಥೈಲ್ ಕ್ಲೋರೈಡ್ ರಿಯಾಕ್ಟ್ಸ್ ವಿತ್ ಸೋಡಿಯಂ ಎಥಾಕ್ಸೈಡ್, ಇಟ್ ಗಿವ್ಸ್ ಡೈಇಥೈಲ್ ಈಥರ್. ವೆನ್ ಇಥೈಲ್ ಕ್ಲೋರೈಡ್ ರಿಯಾಕ್ಟ್ಸ್ ವಿತ್ ಸೋಡಿಯಂ ಎಥಾಕ್ಸೈಡ್, ಇಟ್ ಗಿವ್ಸ್ ಡೈಇಥೈಲ್ ಈಥರ್. ದಿಸ್ ರಿಯಾಕ್ಷನ್ ಇಸ್ ಕಾಲ್ಡ್ ವಿಲಿಯಮ್ಸನ್ಸ್ ಸಿಂಥಸಿಸ್ ಆಫ್ ಈಥರ್. ಐ ಟೋಲ್ಡ್ ಯು ದಿಸ್ ರಿಯಾಕ್ಷನ್ ಫಾಲೋಸ್ ಎಸ್ ಎನ್ ಟು ಮೆಕ್ಯಾನಿಸಮ್.
SN2 mechanism. ನಮಗೆ ಗೊತ್ತಿದೆ SN2 mechanism ನಲ್ಲಿ ನಾವು ಪ್ರೈಮರಿ ಆಲ್ಕೈಲ್ ಲೈಟ್ ನ ಪ್ರಿಫರ್ ಮಾಡ್ತೀವಿ ಏನು ಮಾಡ್ತೀವಿ ಅಂತ ಪ್ರಿಫರ್ ಮಾಡ್ತೀವಿ ಸೋ ಇಟ್ ಪ್ರಿಫರ್ಸ್ ಸಿಂಪಲ್ ಆರ್ ಪ್ರೈಮರಿ ಆಲ್ಕೈಲ್ ಹಲೈಡ್ ಸಿಂಪಲ್ ಆರ್ ಪ್ರೈಮರಿ ಆಲ್ಕೈಲ್ ಹಲೈಡ್ ಅರ್ಥ ಆಗ್ತಿದೆಯಾ ಇಲ್ಲಿ ತಗೊಳ್ಳುವಂತ ಆಲ್ಕೈಲ್ ಹಲೈಡ್ ಏನಾಗಿರ್ಬೇಕಮ್ಮ ಸಿಂಪಲ್ ಅಥವಾ ಪ್ರೈಮರಿ ಆಲ್ಕೈಲ್ ಹಲೈಡ್ ಆಗಿದ್ರೆ ನಿಮಗೆ ಏನ್ ಬರುತ್ತೆ ಈಥರ್ ಬರುತ್ತೆ ಅರ್ಥ ಆಗ್ತಿದೆಯಾ ಯಾಕೆ ಇಲ್ಲಿ ಸಿಂಪಲ್ ಅಥವಾ ಪ್ರೈಮರಿ ಆಲ್ಕೈಲ್ ಹಲೈಡ್ ತಗೊಳ್ಬೇಕು ಅಂದ್ರೆ ಬಿಕಾಸ್ This Williamson synthesis of ether is a nucleophilic substitution reaction where the reaction is going to occur using SN2 mechanism. Using a SN2 mechanism. So this alkoxide ion as a nucleophile, it attacks to the carbon on the opposite direction. As a result, X minus will go away. RO minus, ಒಳಗಡೆ ಬಂದು X minus ಆಚೆ ಹೋಗ್ತದೆ It's a nucleophilic substitution reaction. It follows SN2 mechanism. To SN2 mechanism, always we have to prefer simple or primary alkyl halide. ಅರ್ಥಾತ್ ವಿದ್ಯಾ ಇನ್ನಮ್ಮ ಫಸ್ಟ್ ಚಾಪ್ಟರ್ ಅಲ್ಲಿ SN1 mechanism, SN2 mechanism ಇತ್ತು ನೆನಪಿದ್ಯಾ SN1 ನಲ್ಲಿ ಟರ್ಷಿಯರಿ ತಗೊಳ್ತಿದ್ವಿ SN2 ನಲ್ಲಿ ಪ್ರೈಮರಿ ಅಥವಾ ಸಿಂಪಲ್ ತಗೊಳ್ತೀವಿ ಅಲ್ವೇನಪ್ಪ ಇಲ್ಲಿ ಸಿಂಪಲ್ ಆಲ್ಕೈಲ್ ಹಲೈಡ್ ಯಾವ್ದಾದ್ರೂ ಆಲ್ಕಾಕ್ಸೈಡ್ ಆಗಿರ್ಲಿ ಯಾವ್ದಾದ್ರು ಸಿಂಪಲ್ ಆದ್ರೂ ಆಗಿರ್ಲಿ ಪ್ರೈಮರಿ ಸೆಕೆಂಡರಿ ಟರ್ಷಿಯರಿ ಯಾವ ಆಲ್ಕಾಕ್ಸೈಡ್ ಅಯಾನ್ ನಿಮ್ಗೆ ಯಾವ್ದಾದ್ರು ತಗೊಳ್ಳಿ ಅರ್ಥ ಆಗ್ತಿದ್ಯಾ ಬಟ್ ಆಲ್ಕೈಲ್ ಹಲೈಡ್ ಯಾವ್ದು ತಗೊಳ್ಬೇಕು ಸಿಂಪಲ್ ತಗೊಳ್ಬೇಕು ಅಥವಾ ಪ್ರೈಮರಿ ತಗೊಳ್ಬೇಕು ಆಗ ನಿಮಗೆ ಏನ್ ಬರುತ್ತೆ ಈ ತರ ಬರುತ್ತೆ ಐ ಶೋ ಯು ಎಕ್ಸಾಂಪಲ್ ತೋರಿಸ್ತೀನಿ ಎಕ್ಸಾಂಪಲ್ ಈ ವಿಲಿಯಮ್ಸನ್ ಸಿಂಥೆಸಿಸ್ ಆಫ್ ಈಥರ್ ಯೂಸ್ ಮಾಡಿಕೊಂಡು ನಾವು ಬೋತ್ ಸಿಂಪಲ್ ಅಂಡ್ ಮಿಕ್ಸ್ಡ್ ಈಥರ್ಸ್ ಅದೊಂದು ಪಾಯಿಂಟ್ ಬೋತ್ ಸಿಂಪಲ್ ಆರ್ ಅಂಡ್ ಬೋತ್ ಸಿಂಪಲ್ ಅಂಡ್ ಮಿಕ್ಸ್ಡ್ ಈಥರ್ಸ್ ಕ್ಯಾನ್ ಬಿ ಪ್ರಿಪೇರ್ಡ್ ಯೂಸಿಂಗ್ Williamson synthesis of ether. Using this Williamson synthesis of ether, we can prepare both simple and mixed ethers. So, Williamson synthesis of ether and renama, when alkyl halide reacts with sodium alkoxide, it gives respective ether. Example to kondre, ethyl chloride reacts with sodium ethoxide. It gives diethyl ether. ಅವ್ದ ರಿಯಾಕ್ಷನ್ ಬರ್ತಿದೆ ನೆನ್ಪಿದ್ಯಾ ಸೊ ಇದರಲ್ಲಿ ಅಡ್ವಾಂಟೇಜ್ ಏನಂದ್ರೆ ಸೊ ವಿ ಕ್ಯಾನ್ ಪ್ರಿಪೇರ್ ಬೋತ್ ಸಿಂಪಲ್ ಅಂಡ್ ಮಿಕ್ಸ್ಡ್ ಈಥರ್ ಅಂಡ್ ಇಟ್ ಫಾಲೋಸ್ SN2 mechanism ಆಲ್ವೇಸ್ ವಿ ಹ್ಯಾವ್ ಟು ಪ್ರಿಫರ್ ಸಿಂಪಲ್ ಆರ್ ಪ್ರೈಮರಿ ಆಲ್ಕೈಲ್ ಹಲೈಡ್ CH3Cl ನೋಡಿ ಇದು ಸಿಂಪಲ್ ಆಲ್ಕೈಲ್ ಹಲೈಡ್ ತಗೊಂಡೆ ಏನಮ್ಮ ಇದು ಮಿಥೈಲ್ ಕ್ಲೋರೈಡ್ ಸಿಂಪಲ್ ಆಲ್ಕೈಲ್ ಹಲೈಡ್ ಇಟ್ ರಿಯಾಕ್ಟ್ಸ್ ವಿತ್ ಸೋಡಿಯಂ ಟರ್ಷಿಯರಿ ಬ್ಯೂಟಾಕ್ಸೈಡ್ ಏನಾಗುತ್ತೆ ಇದು ಆಲ್ಕೈಲ್ ಹಲೈಡ್ ಇದು ಸೋಡಿಯಂ ಆಲ್ಕಾಕ್ಸೈಡ್ ಎಂತ ಸೋಡಿಯಂ ಆಲ್ಕಾಕ್ಸೈಡ್ ಸೋಡಿಯಂ ಟರ್ಷಿಯರಿ ಬ್ಯೂಟಾಕ್ಸೈಡ್ ಇಲ್ಲಿ ಸಿಂಪಲ್ ಮಿಥೈಲ್ ಕ್ಲೋರೈಡ್ ಈಗ ಸೊ ಇಲ್ಲಿ ಬರುವಂತ ನ್ಯೂಕ್ಲಿಯೋಫೈಲ್ CH3O- ಹೋಗಿ ಬ್ಯಾಕ್ ಸೈಡ್ ಇಂದ ಅಟ್ಯಾಕ್ ಆಗಿ Cl- ಆಚೆ ಹೋಗ್ಬಿಟ್ಟು ನಿಮಗೆ ಏನ್ ಬರುತ್ತೆ CH3CCH3CH3OCH3 ಕರೆಕ್ಟಾ ಪ್ಲಸ್ NaCl ಏನಾಗುತ್ತೆ ಆಚೆ ಹೋಗುತ್ತೆ ಇಲ್ಲಿ ನಿಮಗೆ ಬರವ ಈಥರ್ ನಲ್ಲಿ ಒಂದ್ ಕಡೆ ಮಿಥೈಲ್ ಇದೆ ಇನ್ನೊಂದ್ ಕಡೆ ಟರ್ಷಿಯರಿ ಮಿಥೈಲ್ ಇದೆ ಇದನ್ನ ನೇಮ್ ಬರೆಯುವಾಗ ಎಂ ಫಸ್ಟ್ ಬರೀಬೇಕು ಆಲ್ಫಾಬೆಟಿಕಲ್ ಆರ್ಡರ್ನಲ್ಲಿ ಮಿಥೈಲ್ ಟರ್ಷಿಯರಿ ಬ್ಯೂಟೈಲ್ ಈಥರ್ ಮಿಥೈಲ್ ಟರ್ಷಿಯರಿ ಬ್ಯೂಟೈಲ್ ಈಥರ್ ಸೊ ಇಲ್ಲಿ ಈಥರ್ ಯಾಕೆ ಬಂತು ಅಂದ್ರೆ ಇಟ್ ಫಾಲೋಸ್ SN2 ಮೆಕ್ಯಾನಿಸಮ್ ಅಂತ ನಾನು ಹೇಳಿದ್ದೆ SN2 ಮೆಕ್ಯಾನಿಸಮ್ ಅಲ್ಲಿ ಸಿಂಪಲ್ ಅಥವಾ ಪ್ರೈಮರಿ ಆಲ್ಕೈಲ್ ಹಲೈಡ್ನ ಪ್ರಿಫರ್ ಮಾಡಬೇಕು ನಾವು ತಗೊಂಡಿರೋ ಆಲ್ಕೈಲ್ ಹಲೈಡ್ ಕೂಡ ಸಿಂಪಲ್ ಇದೆ ಹಾಗಾಗಿ ಇಟ್ ಫಾಲೋಸ್ SN2 ಮೆಕ್ಯಾನಿಸಮ್ ನಿಮಗೆ ಈಥರ್ ಫಾರ್ಮೇಶನ್ ಆಗುತ್ತೆ
सिंपल बदलो दिवेनाद टर्शियरी अंकल अलाइन तो बन रहे टर्शियरी टर्शियरी ब्यूटाइल क्लोराइड टर्शियरी ब्यूटाइल क्लोराइड रिएक्ट्स विद सिंपल ऑक्साइड दैट इज सोडियम मेथॉक्साइड नोडी SN2 ಮೆಕಾನಿಸಂ ಅಂತಕಂದ್ರೆ ಸಿಂಪಲ್ ತಗೊಳ್ಬೇಕಾಗಿತ್ತು ಬಟ್ ನಾನು ಏನು ತಗೊಂಡಿದ್ದೀನಿ ಇಲ್ಲಿ ಟರ್ಷಿಯರಿ ಆಲ್ಕೈಲ್ ಅಲೈಟ್ ತಗೊಂಡಿದ್ದೀನಿ ಟರ್ಷಿಯರಿ ಆಲ್ಕೈಲ್ ಅಲೈಟ್ ಡಸ್ ನಾಟ್ ಅಂಡರ್ಗೋ SN2 ಮೆಕಾನಿಸಂ ಹೌದೇನಪ್ಪ ಇಲ್ಲಿ SN2 ಮೆಕಾನಿಸಂ ಆಗಲಿಲ್ಲ ಅಂದಾಗ ನಿಮಗೆ ಈಥರ್ ಫಾರ್ಮೇಷನ್ ಆಗಲ್ಲ ಈಥರ್ ಬದಲು ಇಲ್ಲಿ ಸಬ್ಸ್ಟಿಟ್ಯೂಷನ್ ಆಗಬೇಕಾಗಿತ್ತು ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ಆಗಬೇಕಾಗಿತ್ತು ಇಲ್ಲಿ CH3CO ಮೈನಸ್ ನ್ಯೂಕ್ಲಿಯೋಫೈಲ್ ಬರುತ್ತೆ ಇದು ಹೋಗಿ ಇಲ್ಲಿ ಬಾಂಡ್ ಆಗೋದಕ್ಕೆ ಚಾನ್ಸ್ ಇಲ್ಲ ಸ್ಟೀರಿಕ್ ಇಂಟರೆನ್ಸ್ ಬಂದ್ಬಿಡುತ್ತೆ ಹೌದಾ ಬಲ್ಕಿ ಗ್ರೂಪ್ಸ್ ಇರೋದ್ರಿಂದ ಇಲ್ಲಿ ಬರ್ತಿರೋ ನ್ಯೂಕ್ಲಿಯೋಫೈಲಿಗೂ ಇಲ್ಲಿಗೂ ರಿಪಲ್ಷನ್ ಕ್ರಿಯೇಟ್ ಆಗೋಗುತ್ತೆ ಅದು ಅವಾಯ್ಡ್ ಮಾಡೋಕ್ಕೋಸ್ಕರ ಏನ್ ಮಾಡುತ್ತೆ ಈ ತಂಡರ್ಗೋ ಡಿಹೈಡ್ರೋ ಹ್ಯಾಲೋಜಿನೇಷನ್ ಇದೇನಾಗುತ್ತೆ ಡಿಹೈಡ್ರೋ ಹ್ಯಾಲೋಜಿನೇಷನ್ ಡಿಹೈಡ್ರೋ ಹ್ಯಾಲೋಜಿನೇಷನ್ So instead of substitution ಇದೇನ್ ಆಗ್ತಿದೆ ಇಲ್ಲಿ substitution ಆಯ್ತು ನಮಗೆ simple alkyl ಅಲ್ಲಿ ತಗೊಂಡಾಗ SN2 ಬಂತು substitution ಆಯ್ತು but ಇಲ್ಲಿ substitution ಬಂತು ಏನಾಗುತ್ತೆ ಇಲ್ಲಿ elimination ಏನಾಗುತ್ತೆ elimination ಇಲ್ಲಿ ಏನಾಯ್ತು ನಿಮಗೆ substitution ಆಯ್ತು ಏನಾಯ್ತು substitution ಏಕೆಂದ್ರೆ Williamson synthesis of ether ಅಲ್ಲಿ SN2 ಆಗೋದ್ರಿಂದ mechanism ನಾವು ಯಾವಾಗಲೂ primary alkyl ಅಲ್ಲಿ ನೇ prefer ಮಾಡಬೇಕು ಅಥವಾ ಸಿಂಪಲ್ ಆಲ್ಕಲ್ ಅಲೈಟ್ ಪ್ರಿಫರ್ ಮಾಡಬೇಕು ಫಸ್ಟ್ ಎಕ್ಸಾಂಪಲ್ ನಲ್ಲಿ ಸಿಂಪಲ್ ಆಲ್ಕಲ್ ಅಲೈಟ್ ತಗೊಂಡಿದ್ದೆ ಸೋಡಿಯಂ ಟರ್ಷಿಯರಿ ಬ್ಯೂಟಾಕ್ಸೈಡ್ ತಗೊಂಡಿದ್ದೆ ಮಿಥೈಲ್ ಟರ್ಷಿಯರಿ ಬ್ಯೂಟೈಲ್ ಈಥರ್ ಬಂತು SN2 ಮೆಕಾನಿಸಂ ಆಯ್ತು ಆದ್ರೆ ಸೆಕೆಂಡ್ ಎಕ್ಸಾಂಪಲ್ ನಲ್ಲಿ ನಾನು ಟರ್ಷಿಯರಿ ಆಲ್ಕಲ್ ಅಲೈಟ್ ತಗೊಂಡಿದ್ದೀನಿ ಟರ್ಷಿಯರಿ ಆಲ್ಕಲ್ ಅಲೈಟ್ ಡಸ್ ನಾಟ್ ಅಂಡರ್ಗೋ SN2 ಮೆಕಾನಿಸಂ ಇನ್ಸ್ಟೆಡ್ ಆಫ್ ಸಬ್ಸ್ಟಿಟ್ಯೂಷನ್ ಹಿಯರ್ ಇಟ್ ಅಂಡರ್ಗೋ ಎಲಿಮಿನೇಷನ್ ಏನಾಗುತ್ತೆ ಎಲಿಮಿನೇಷನ್ ಇಲ್ಲಿರೋ CH3 ನ ನಾನು CH2H ಅಂತ ಬರೆದಿದ್ದೀನಿ ಅಂತ ಬರೆದಿದ್ದೀನಿ CH2H ಇಲ್ಲಿ HCl Cl- H+ ಎಲಿಮಿನೇಷನ್ ಆಗಿತ್ತು ಈ ಬಾಂಡ್ ಇಲ್ಲಿ ಶಿಫ್ಟ್ ಆಗುತ್ತೆ ಆಗ ನಿಮಗೆ ಏನು ಬರುತ್ತೆ ನೋಡಿ ಅಲ್ಲಿ CH3 CCH3 ಕರೆಕ್ಟ್ ಏನಪ್ಪಾ CH3 CCH3 ಇಲ್ಲಿ ಸಿಂಗಲ್ ಬಾಂಡ್ CH3 ಇತ್ತು ಈಗ ಈ ಬಾಂಡ್ ಇಲ್ಲಿ ಶಿಫ್ಟ್ ಆದಾಗ ಏನಾಯ್ತು ಡಬಲ್ ಬಾಂಡ್ CH2 ಡಬಲ್ ಬಾಂಡ್ CH2 So this is what isobutene athwa 2-methyl propene or isobutene il bandiro HCl CH3ONa jothe react aagi NaCl aache hogutte plus CH3O- H+ jothe serkondo CH3OH baruthe methyl alcohol methyl alcohol so tertiary alkyl alike tagondaga instead of substitution here it undergo elimination because in case of tertiary alkyl alike the CH bond is more polar it undergo electrolysis it forms a stable carbocation a stable carbocation na stabilize maadkolakoskara illinda alpha carbon inda one H+ tagond bittu illige en barutte nimge double bond formation aagi isobutene athwa 2-methyl propene barthe correct ah artha aagtidya so williamson synthesis of ether nalli nav en prepare maartivi ethers ಇಲ್ಲಿ ಸಿಂಪಲ್ ಈಥರ್ ನು ಪ್ರಿಪೇರ್ ಮಾಡಬಹುದು ಮಿಕ್ಸ್ಡ್ ಈಥರ್ ನು ಪ್ರಿಪೇರ್ ಮಾಡಬಹುದು ಡಿಪೆಂಡಿಂಗ್ ಅಪಾನ್ ದ ಆಲ್ಕೈಲ್ ಅಲೈಡ್ ಅಂಡ್ ಸೋಡಿಯಂ ಆಲ್ಕಾಕ್ಸೈಡ್ ಬಟ್ ಈ ವಿಲಿಯಮ್ಸನ್ ಸಿಂಥೆಸಿಸ್ ಆಫ್ ಈಥರ್ ಯಾವ ಮೆಕಾನಿಸಂ ಫಾಲೋ ಮಾಡುತ್ತೆ SN2 SN2 ಮೆಕಾನಿಸಂ ಆಗಿರೋದ್ರಿಂದ ಯಾವಾಗಲೂ ನಾವು ಏನ್ ತಗೊಳ್ಬೇಕು ಸಿಂಪಲ್ ಆಲ್ಕೈಲ್ ಅಲೈಡ್ ತಗೊಳ್ಬೇಕು ಸೊ ಸಿಂಪಲ್ ಅಂದ್ರೆ ಎಕ್ಸಾಂಪಲ್ ಯಾವ ಮಿಥೈಲ್ ಕ್ಲೋರೈಡ್ ಈ ಮಿಥೈಲ್ ಕ್ಲೋರೈಡ್ ನ ಸೋಡಿಯಂ ಟರ್ಷಿಯರಿ ಬ್ಯೂಟಾಕ್ಸೈಡ್ ಆದಾಗ ನಿಮಗೆ ಮಿಥೈಲ್ ಟರ್ಷಿಯರಿ ಬ್ಯೂಟೈಲ್ ಈಥರ್ ಬಂತು ಬಿಕಾಸ್ ಇಲ್ಲಿ ಸಿಂಪಲ್ ಆಲ್ಕಲ್ ಅಲೈಡ್ ಇರೋದ್ರಿಂದ SN2 ಮೆಕಾನಿಸಂ ಸಬ್ಸ್ಟಿಟ್ಯೂಷನ್ ಆಗಿಬಿಟ್ಟು ನಿಮಗೆ ಈಥರ್ ಫಾರ್ಮೇಷನ್ ಆಗುತ್ತೆ ಸೊ ಸಿಂಪಲ್ ನ ಬಿಟ್ಟು ಅಥವಾ ಪ್ರೈಮರಿ ಆಲ್ಕಲ್ ಅಲೈಡ್ ನ ಬಿಟ್ಟು ಟರ್ಷಿಯರಿ ಆಲ್ಕಲ್ ಅಲೈಡ್ ಏನಾದ್ರೂ ನೀವು ತಗೊಂಡ್ರೆ ಟರ್ಷಿಯರಿ ಆಲ್ಕಲ್ ಅಲೈಡ್ ನ ನೀವು ತಗೊಂಡಾಗ ಇನ್ಸ್ಟೆಡ್ ಆಫ್ ಸಬ್ಸ್ಟಿಟ್ಯೂಷನ್ ಏನಾಗುತ್ತೆ ಇಲ್ಲಿ ಎಲಿಮಿನೇಷನ್ ಏಕೆಂದ್ರೆ ಟರ್ಷಿಯರಿ ಆಲ್ಕಲ್ ಅಲೈಡ್ does not undergo SN2 mechanism its reactivity towards SN2 mechanism is very less ekandre illi the nucleophile hogi attack madala
ಅರ್ಥಾಗ್ತಿದ್ಯಾ? ಇಲ್ಲಿ ಫಸ್ಟ್ ಕಾರ್ಬೋಕ್ಯಾಟಯನ್ ಮೋರ್ ಸ್ಟೇಬಲ್ ಟರ್ಷರಿ ಕಾರ್ಬೋಕ್ಯಾಟಯನ್ ಬಂದ್ಬಿಡುತ್ತೆ, ಹಾಗಾಗಿ ಏನಾಗುತ್ತೆ ಇಲ್ಲಿ ಎಲಿಮಿನೇಷನ್. ಎಂತ ಎಲಿಮಿನೇಷನ್ ಆಗೋದು? ಡಿಹೈಡ್ರೋ ಹ್ಯಾಲೋಜಿನೇಷನ್. ಆಲ್ಫಾ ಕಾರ್ಬನ್ ಇಂದ ಹ್ಯಾಲೋಜನ್, ಬೀಟಾ ಕಾರ್ಬನ್ ಇಂದ ಹೈಡ್ರೋಜನ್ ಈ ಬಾಂಡ್ ಇಲ್ಲಿ ಶಿಫ್ಟ್ ಆಗಿ ನಿಮಗೆ ಆಲ್ಕೀನ್ ಬರುತ್ತೆ. ಎಚ್ ಸಿ ಎಲ್ ಏನ್ ಹೊರಗಡೆ ಬಂದಿದೆ ಅದು ಇಲ್ಲಿ ಬೇಸ್. ಸಿ ಎಚ್ ತ್ರೀ ಓ ಮೈನಸ್ ಜೊತೆಗೆ ಸೇರ್ಕೊಂಡಾಗ ಸಿ ಎಚ್ ತ್ರೀ ಓ ಎಚ್ ಒಂದು ಎನ್ ಎ ಸಿ ಎಲ್ ಒಂದು ಬರುತ್ತೆ. ಅರ್ಥ ಆಗ್ತಿದ್ಯಾ? ಸೊ ದಿಸ್ ಈಸ್ ಅಬೌಟ್ ವಿಲಿಯಮ್ಸನ್ ಸಿಂಥಸಿಸ್ ಆಫ್ ಈಥರ್. ವಾಟ್ ಈಸ್ ವಿಲಿಯಮ್ಸನ್ ಸಿಂಥಸಿಸ್ ಆಫ್ ಈಥರ್? ವೆನ್ ಆಲ್ಕಲೈನ್ ರಿಯಾಕ್ಟ್ಸ್ ವಿತ್ ಸೋಡಿಯಂ ಆಲ್ಕೋಆಕ್ಸೈಡ್ ಇಟ್ ಗಿವ್ ರೆಸ್ಪೆಕ್ಟಿವ್ ಈಥರ್. ದಿಸ್ ರಿಯಾಕ್ಷನ್ ಇಸ್ ಕಾಲ್ಡ್ ವಿಲಿಯಮ್ಸನ್ ಸಿಂಥಸಿಸ್. What is the advantage of Williamson synthesis of ether? We can prepare both simple and mixed ether using Williamson synthesis of ether. Odenpa. And here which mechanism follows? SN2 mechanism. According to that, we have to prefer only simple or primary alkyl halide. Artha aagtidya? So neevu methyl chloride tagondaga nimge ether barutte. Tertiary methyl chloride bandu tagondaga ether bakku en barutte? Alkene barutte matte alcohol barutte. Everyone, so this is what preparation of ethers from alkyl halide, from alcohol, from Williamson synthesis of ether. So next to properties of ether, properties of ether. ಒಂದೇ ಪ್ರಾಪರ್ಟಿ, ರಿಯಾಕ್ಷನ್ ವಿತ್ ಎಚ್ ಐ, ಇಫ್ ಯು ಟೇಕ್ ಡೈಥೈಲ್ ಈಥರ್ ಸಿ ಟು ಎಚ್ ಫೈವ್ ಓ ಸಿ ಟು ಎಚ್ ಫೈವ್ ಡೈಥೈಲ್ ಈಥರ್ ತಗೊಂಡಿದ್ಯಾ, ಇದನ್ನ ನೀನು ಎಚ್ ಐ ಜೊತೆಗೆ ರಿಯಾಕ್ಟ್ ಮಾಡಿದಾಗ ಎಚ್ ಪ್ಲಸ್ ಬರುತ್ತೆ, ಐ ಮೈನಸ್ ಬರುತ್ತೆ. ಇಲ್ಲಿ ಒನ್ ಆಫ್ ದ ಸಿ ಓ ಬಾಂಡ್ ಏನಾಗುತ್ತೆ? ಕಟ್ ಆಗುತ್ತೆ. ಕಟ್ ಆದಾಗ ಆಕ್ಸಿಜನ್ ಇರೋ ಕಡೆಗೆ ಹೆಚ್ಚು, ಆಲ್ಕೈಲ್ ಗ್ರೂಪ್ ಇರೋ ಕಡೆಗೆ ಐ ಆಡ್ ಆದಾಗ ನಿಮ್ಗೆ ಬರುತ್ತೆ ಸಿ ಟು ಎಚ್ ಫೈವ್ ಐ ಒಂದು, ಸಿ ಟು ಎಚ್ ಫೈವ್ ಓ ಎಚ್ ಒಂದು. ಕರೆಕ್ಟ್ ಏನಪ್ಪಾ? ಇಲ್ಲಿ ಬಂದಿರುವಂತಹ ಆಲ್ಕೋಹಾಲ್ ಸಿ ಟು ಎಚ್ ಫೈವ್ ಓ ಎಚ್ ಒನ್ ಮೋರ್ ಮೋಲ್ ಆಫ್ ಎಚ್ ಐ ಜೊತೆಗೆ ರಿಯಾಕ್ಟ್ ಆದಾಗ ಒನ್ ಮೋರ್ ಮೋಲ್ ಆಫ್ ಎಚ್ ಐ ಅಗೇನ್ ಇಯರ್ ಬಾಂಡ್ಸ್ ಬಾಂಡ್ ಕಟ್ ಆಗುತ್ತೆ. ಇಲ್ಲಿ ಎಚ್ ಇಲ್ಲಿ ಐ ಆಡ್ ಆದಾಗ ಗಿವ್ಸ್ ಒನ್ ಮೋರ್ ಮೋಲ್ ಆಫ್ ಸಿ ಟು ಎಚ್ ಫೈವ್ ಐ ಪ್ಲಸ್ ಏನ್ ಬರುತ್ತೆ? ವಾಟರ್. ಅರ್ಥ ಆಗ್ತಿದ್ಯಾ ಎವ್ರಿವನ್? ಸೊ ರಿಯಾಕ್ಷನ್ ವಿತ್ ಎಚ್ ಐ, ಹೈಡ್ರೋಜನ್ ಅಯೋಡೈಡ್ ಡಿವೈಡ್ಸ್ ಎನಿ ಒನ್ ಆಫ್ ದ ಸಿಒ ಬಾಂಡ್ ಇನ್ ದ ಈಥರ್. ಈ ಇಥೀರಿಯಲ್ ಆಕ್ಸಿಜನ್ ಎರಡು ಆಲ್ಕೈನ್ ಗ್ರೂಪ್ಸ್ ಇರುತ್ತಲ್ಲ, ಎಲ್ಲಾದ್ರೂ ಒಂದ್ ಕಡೆಗೆ ಏನಾಗುತ್ತೆ ಬಾಂಡ್ ಕಟ್ ಆಗಿ ಆಕ್ಸಿಜನ್ ಇರೋ ಕಡೆಗೆ ಹೈಡ್ರೋಜನ್ ಆಗುತ್ತೆ, ಆಲ್ಕೈನ್ ಗ್ರೂಪ್ ಇರೋ ಕಡೆಗೆ ಅಯೋಡೈಡ್ ಆಡ್ ಆಗುತ್ತೆ. ಅದೇ ಇನ್ನೇನಾದ್ರೂ ಎಕ್ಸಾಂಪಲ್ ತಗೊಂಡ್ರೆ ಸಿ ಎಚ್ ತ್ರೀ ಸಿ ಸಿ ಎಚ್ ತ್ರೀ ಸಿ ಎಚ್ ತ್ರೀ ಓ ಸಿ ಎಚ್ ತ್ರೀ. ಸೊ ಮಿಥೈಲ್ ಟರ್ಷಿಯರಿ ಬ್ಯೂಟೈಲ್ ಈಥರ್ ತಗೊಂಡಾಗ ಇದಕ್ಕೆ ನೀವು ಎಚ್ ಐ ಏನಾದ್ರೂ ಹಾಕಿದ್ರೆ, ಎಚ್ ಐ ಏನಾದ್ರೂ ಹಾಕಿದ್ರೆ ಯಾವ ಬಾಂಡ್ ಕಟ್ ಆಗುತ್ತೆ? ಇಲ್ಲಿ ಇಲ್ಲಿ ಸಿ ಓ ಬಾಂಡ್ ಸಿ ಓ ಬಾಂಡ್ ಎರಡಿದೆ. ಇಲ್ಲಿ ಎರಡು ಸಿಂಪಲ್ ಇದ್ದಿದ್ರಿಂದ ಯಾವುದೋ ಒಂದು ಕಟ್ ಆಯ್ತು. ಇಲ್ಲಿ ಎರಡು ಡಿಫ್ರೆಂಟ್ ಇರೋದ್ರಿಂದ ಯಾವ ಬಾಂಡ್ ವೀಕ್ ಇದೆ ನೋಡ್ಬೇಕು. ನೋಡಿ ಇಲ್ಲಿ ತ್ರೀ ಡೊನೇಟಿಂಗ್ ಗ್ರೂಪ್ಸ್ ಇದೆ, ಈ ಬಾಂಡ್ ಅಲ್ಲಿ ಪೊಲಾರಿಟಿ ಜಾಸ್ತಿ ಇದೆ, ಆಕ್ಸಿಜನ್ ಟುವರ್ಡ್ಸ್ ಆಕ್ಸಿಜನ್ ಎಲೆಕ್ಟ್ರಾನ್ಸ್ ಆರ್ ಮೂವಿಂಗ್ ಟುವರ್ಡ್ಸ್ ಆಕ್ಸಿಜನ್. ಸೊ ದಟ್ಸ್ ವೈ ಈ ಬಾಂಡ್ ಏನಾಗುತ್ತೆ? ಕಟ್ ಆಗುತ್ತೆ. ಆಕ್ಸಿಜನ್ ಇರೋ ಕಡೆಗೆ ಹೈಡ್ರೋಜನ್ ಹಾಕಿ ಆಲ್ಕೈಲ್ ಗ್ರೂಪ್ ಕಡೆಗೆ ಐ ಹಾಕಿ ನಿಮಗೆ ಏನ್ ಬರುತ್ತೆ? ಸಿ ಎಚ್ ತ್ರೀ ಸಿ ಸಿ ಎಚ್ ತ್ರೀ ಸಿ ಎಚ್ ತ್ರೀ ಐ ಪ್ಲಸ್ ಏನ್ ಬರುತ್ತೆ? ಸಿ ಎಚ್ ತ್ರೀ ಓ ಎಚ್ ಬರುತ್ತೆ. ಅರ್ಥ ಆಗ್ತಾ ಇದೆಯಾ ಎವ್ರಿವನ್? ಸೊ ಡಿಸೋಸಿಯೇಷನ್ ಆಫ್ ಸಿಒ ಬಾಂಡ್ ಇನ್ ದ ಈಥರ್ ಕ್ಯಾನ್ ಬಿ ಡನ್ ಯೂಸಿಂಗ್ ಎಚ್ ಐ. ಈ ಎಚ್ ಐ ಈ ಹೈಡ್ರೋಜನ್ ಹ್ಯಾಲೈಡ್ ಇದೆ ನೋಡ್ರಿ, ಎಚ್ ಎಕ್ಸ್ ಹೈಡ್ರೋಜನ್ ಆಸಿಡ್ಸ್ ಹೈಡ್ರೋಜನ್ ಆಸಿಡ್ಸ್. ಸೊ ಇಫ್ ಯು ಟೇಕ್ ಎಚ್ ಐ ಎಚ್ ಅದೆಲ್ಲ ತಗೊಂಡಾಗ ಎಚ್ ಐ ಈಸ್ ಮೋರ್ ರಿಯಾಕ್ಟಿವ್ ದೆನ್ ಎಚ್ ಬಿ ಆರ್, ಎಚ್ ಬಿ ಆರ್ ಈಸ್ ಮೋರ್ ರಿಯಾಕ್ಟಿವ್ ದೆನ್ ಎಚ್ ಸಿ ಎಲ್, ಎಚ್ ಸಿ ಎಲ್ ಈಸ್ ಮೋರ್ ರಿಯಾಕ್ಟಿವ್ ದೆನ್ ಎಚ್ ಎಫ್. ಅದೇನಪ್ಪಾ? ಸೊ ಬಿಕಾಸ್ ಬಾಂಡ್ ಲೆಂತ್ ಈಸ್ ಇನ್ವರ್ಸ್ಲಿ ಪ್ರಪೋರ್ಷನಲ್ ಟು ಬಾಂಡ್ ಎನರ್ಜಿ. ಇಲ್ಲಿ ಎಚ್ ಐ ಅಲ್ಲಿ ಬಾಂಡ್ ಲೆಂತ್ ಜಾಸ್ತಿ ಇರುತ್ತೆ, ಬಾಂಡ್ ಎನರ್ಜಿ ಕಡಿಮೆ ಇರುತ್ತೆ. ಹೌದೇನಪ್ಪಾ? ಬಾಂಡ್ ಎನರ್ಜಿ ಕಡಿಮೆ ಇರೋದ್ರಿಂದ ಎಚ್ ಐ ಈಸ್ ಮೋರ್ ರಿಯಾಕ್ಟಿವ್, ಮೋರ್ ರಿಯಾಕ್ಟಿವ್ ಹೈಡ್ರೋಜನ್ ಆಸಿಡ್ ಈಸ್ ಎಚ್ ಐ, ಮೋರ್ ಸ್ಟೇಬಲ್ ಹೈಡ್ರೋಜನ್ ಆಸಿಡ್ ಈಸ್ ಎಚ್ ಎಫ್. ಸ್ಟೇಬಿಲಿಟಿ ಇಲ್ಲಿ ಜಾಸ್ತಿ ಇದೆ, ರಿಯಾಕ್ಟಿವಿಟಿ ಇಲ್ಲಿ ಜಾಸ್ತಿ ಇದೆ.
This is the order of reactivity of HX. Order of reactivity of HX. ಅರ್ಥ ಆಗ್ತಾ ಇದೆಯಾ? ಹಾಗಾಗಿ ನೀವು ಹೆಚ್ಚಾಗಿ ತಗೊಂಡಾಗ ಯಾವ್ದಾದ್ರು ಒಂದು ಸಿಒ ಬಾಂಡ್ ಕಟ್ ಆಗಿ ಒಂದು ಆಲ್ಕೈಲ್ ಅಯೋಡೈಡ್ ಬರುತ್ತೆ, ಇನ್ನೊಂದು ಆಲ್ಕೋಹಾಲ್ ಬರುತ್ತೆ. ಕಾನ್ಸಂಟ್ರೇಟೆಡ್ ಹೆಚ್ ಐ ಏನಾದ್ರು ತಗೊಂಡ್ಬಿಟ್ರೆ ಎರಡು ಬಾಂಡ್ಸ್ ಕಟ್ ಆಗ್ಬಿಟ್ಟು ಟೂ ಮೋಲ್ಸ್ ಆಫ್ ಆಲ್ಕೈಲ್ ಅಯೋಡೈಡ್ ಅಂಡ್ ವಾಟರ್ ಫಾರ್ಮೇಶನ್ ಆಗುತ್ತೆ. ಅರ್ಥ ಆಗ್ತಿದ್ಯಾ ಏನಪ್ಪಾ? ಸೊ ಲಾಸ್ಟ್ ಒಂದೇ ಒಂದು ಸಿಂಪಲ್ ಕಾನ್ಸೆಪ್ಟ್ ಇದೆ, ದಟ್ ಈಸ್ ಅನಿಸೋಲ್ ಅಂದ್ಬಿಟ್ಟು. ಅನಿಸೋಲ್, ಅನಿಸೋಲ್, ವಾಟ್ ಈಸ್ ಅನಿಸೋಲ್? ನಾನು ಅವಾಗಲೇ ನಾವಿನ್ ಕ್ಲೇಚರ್ ಮಾಡುವಾಗ ಏನಿದೆ ಅನಿಸೋಲ್, ಇಟ್ ಈಸ್ ನಥಿಂಗ್ ಬಟ್ ಮೆಥಾಕ್ಸಿ ಬೆನ್ಸಿನ್. ಏನಮ್ಮದು? ಮೆಥಾಕ್ಸಿ ಬೆನ್ಸಿನ್, ಮೆಥಾಕ್ಸಿ ಬೆನ್ಸಿನ್. ಇಟ್ಸ್ ಎ ಮಿಕ್ಸ್ಡ್ ಈಥರ್. ಏನಮ್ಮದು? ಮಿಕ್ಸ್ಡ್ ಈಥರ್. ಈ ಮಿಕ್ಸ್ಡ್ ಈಥರ್ ನ ಪ್ರಿಪೇರ್ ಮಾಡಬೇಕಂದಾಗ ನಾವು ವಿಲಿಯಮ್ಸನ್ ಸಿಂಥಸಿಸ್ ಆಫ್ ಈಥರ್ ನ ತಗೊಳ್ಬೇಕು. ಸೊ ಇದರ ಪ್ರಿಪರೇಷನ್ ನೀವು ನೋಡೋದಾದ್ರೆ, ಅಕಾರ್ಡಿಂಗ್ ಟು ವಿಲಿಯಮ್ಸನ್ ಸಿಂಥಸಿಸ್ ಆಫ್ ಈಥರ್, ವಿ ಹ್ಯಾವ್ ಟು ಟೇಕ್ ಸಿಂಪಲ್ ಆಲ್ಕಲೈಡ್. ಸಿಂಪಲ್ ಗ್ರೂಪ್ ಯಾವ್ದು? ಮಿಥೈಲ್ ಕ್ಲೋರೈಡ್ ರಿಯಾಕ್ಟ್ಸ್ ವಿತ್ ಏನಿದು? ಸೋಡಿಯಂ ಫಿನಾಕ್ಸೈಡ್. ಸೋಡಿಯಂ ಫಿನಾಕ್ಸೈಡ್, ಮಿಥೈಲ್ ಕ್ಲೋರೈಡ್, ಮಿಥೈಲ್ ಕ್ಲೋರೈಡ್ ರಿಯಾಕ್ಟ್ಸ್ ವಿತ್ ಸೋಡಿಯಂ ಫಿನಾಕ್ಸೈಡ್. ಸೋಡಿಯಂ ಫಿನಾಕ್ಸೈಡ್ ಏನ್ ಬರುತ್ತೆ ನಮಗೆ? ಎನ್ ಎ ಸಿ ಎಲ್ ಆಚೆ ಹೋಗ್ಬಿಟ್ಟು ಫಿನಾಕ್ಸೈಡ್. ಬೆನ್ಸಿನ್ ಮೇಲೆ ಓ ಮೈನಸ್ ಇದ್ರೆ ಫಿನಾಕ್ಸೈಡ್, ಫಿನಾಕ್ಸ್ ಅಲ್ಲಿ ಹೇಳಿದ್ದೆ ಮೋರ್ ಸ್ಟೇಬಲ್, ಹೌದಾ? ದಟ್ ಅಟ್ಯಾಕ್ಸ್ ದಿಸ್ ಮಿಥೈಲ್ ಗ್ರೂಪ್ ಆನ್ ದ ಅಪೋಸಿಟ್ ಡೈರೆಕ್ಷನ್. ಇಟ್ ಫಾಲೋಸ್ ಎಸ್ ಎನ್ ಟೂ ಮೆಕ್ಯಾನಿಸಮ್ ಬಿಕಾಸ್ ಐ ಟೇಕ್ ಅ ಸಿಂಪಲ್ ಆಲ್ಕಲೈಡ್ ಐಡಿಯಾ. ಸೊ ಎನ್ ಎ ಸಿ ಎಲ್ ಆಚೆ ಹೋಗ್ಬಿಟ್ಟು ಏನ್ ಬರುತ್ತೆ ನಿಮಗೆ? ಬೆನ್ಸಿನ್ ಮೇಲ್ಗಡೆಗೆ ಓ ಇದೆ ಅಲ್ವಾ, ಈ ಓಗೆ ಏನ್ ಅಟ್ಯಾಚ್ ಆಗುತ್ತೀಗ? ಸಿ ಎಚ್ ತ್ರೀ. ಇಟ್ ಫಾರ್ಮ್ಸ್ ಅನಿಸೋಲ್. ಏನ್ ಬರುತ್ತೆ ನಿಮಗೆ? ಅನಿಸೋಲ್ ಅಥವಾ ಮೆಥಾಕ್ಸಿ, ಮೆಥಾಕ್ಸಿ ಬೆನ್ಸಿನ್. ಅದ್ರ ಬದಲು ನೀನೇನಾದ್ರೂ ಕ್ಲೋರೋಬೆನ್ಸಿನ್ ತಗೊಂಡು ಅದಕ್ಕೆ ನೀನು ಸೋಡಿಯಂ ಮೆಥಾಕ್ಸೈಡ್ ತಗೊಂಡ್ರೆ ನಡೆಯುತ್ತೆ, ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ ಆಗುತ್ತೆ, ಎಸ್ ಎನ್ ಟು ಮೆಕ್ಯಾನಿಸಂ ಫಾಲೋ ಆಗುತ್ತೆ. ಇದು ಹ್ಯಾಲೋ ಹರಿನ್ ಕ್ಲೋರೋಬೆನ್ಸಿನ್. ಏನಮ್ಮ ಇದು? ಕ್ಲೋರೋಬೆನ್ಸಿನ್. ನಾನು ಹ್ಯಾಲೋ ಆಲ್ಕೈನ್ಸ್ ಹ್ಯಾಲೋ ಅರಿನ್ಸ್ ಚಾಪ್ಟರ್ ಹೇಳಿದ್ದೆ ನಿಮಗೆ. ಹ್ಯಾಲೋ ಅರಿನ್ಸ್ ಆರ್ ಲೆಸ್ ರಿಯಾಕ್ಟಿವ್ ಟುವರ್ಡ್ಸ್ ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ ಬಿಕಾಸ್ ಆಫ್ ಡಬಲ್ ಬಾಂಡ್ ಕ್ಯಾರೆಕ್ಟರ್, ರೆಸೋನೆನ್ಸ್ ಎಫೆಕ್ಟ್, ಎಸ್ ಪಿ ಟು ಹೈಬ್ರಿಡೈಸ್ಡ್ ಕಾರ್ಬನ್ ಆಟಮ್, ಫಾರ್ಮೇಷನ್ ಆಫ್ ಹೈಲಿ ಅನ್ಸ್ಟೇಬಲ್ ಫಿನೈಲ್ ಕಾರ್ಬೋಕ್ಯಾಟಯಾನ್. ಹಾಗಾಗಿ ಹಿಯರ್ ಯು ವಿಲ್ ನಾಟ್ ಗೆಟ್ ಈಥರ್. ಇಲ್ಲಿ ನಿಮಗೆ ಈಥರ್ ಬರೋದಿಲ್ಲ, ಯಾಕೆಂದ್ರೆ ಇಲ್ಲಿ ಎಸ್ ಎನ್ ಟು ಮೆಕ್ಯಾನಿಸಮ್ ಆಗಲ್ಲ. ಜನರಲಿ ಹ್ಯಾಲೋರಿನ್ಸ್ ಡಸ್ ನಾಟ್ ಅಂಡರ್ಗೋ ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ ಅಟ್ ನಾರ್ಮಲ್ ಕಂಡೀಷನ್ಸ್. ದೇ ಕ್ಯಾನ್ ಅಂಡರ್ಗೋ ನ್ಯೂಕ್ಲಿಯೋಫಿಲಿಕ್ ಸಬ್ಸ್ಟಿಟ್ಯೂಷನ್ ಓನ್ಲಿ ಅಟ್ ಹೈ ಟೆಂಪರೇಚರ್ ಅಂಡ್ ಪ್ರೆಷರ್ ಅಥವಾ ಎಲೆಕ್ಟ್ರಾನ್ ವಿತ್ ಡ್ರಾಯಿಂಗ್ ರೂಮ್ಸ್ ಇರಬೇಕು ಅಟ್ ಅಂಡ್ ಪ್ಯಾರಾಪೊಸಿಷನ್ಸ್. ಹೌದೇನಪ್ಪಾ? ಸೊ ಹಾಗಾಗಿ ಸೊ ನೀವೇನಾದ್ರೂ ಮಿಥೈಲ್ ಕ್ಲೋರೈಡ್ ಸೋಡಿಯಂ ಫಿನಾಕ್ಸೈಡ್ ತಗೊಂಡಾಗ ನಿಮಗೆ ಅನಿಸೋಲ್ ಬರುತ್ತೆ. ಅದರ ಬದಲು ಕ್ಲೋರೋಬೆನ್ಸಿನ್ ಮತ್ತೆ ಸೋಡಿಯಂ ಮೆಥಾಕ್ಸೈಡ್ ತಗೊಂಡಾಗ ದೇರ್ ಇಸ್ ನೋ ಫಾರ್ಮೇಶನ್ ಆಫ್ ಈಥರ್. ಇಯರ್ ಎಸೆನ್ ಟು ಮೆಕ್ಯಾನಿಸಮ್ ಆಗಬೇಕು ವಿಲಿಯಮ್ಸನ್ ಸಿಂಥಸಿಸ್ ಈಥರ್ ಪ್ರಕಾರ. ಹಾಗಾಗಿ ಎಸೆನ್ ಟು ಮೆಕ್ಯಾನಿಸಮ್ ಮಾಡಬೇಕಂದ್ರೆ ನಾವು ಯಾವಾಗ್ಲೂ ಸಿಂಪಲ್ ಅಥವಾ ಪ್ರೈಮರಿ ಆಲ್ಕಲೈಡ್ ಪ್ರಿಫರ್ ಮಾಡಬೇಕು. ಇಲ್ಲಿ ಮೆಥೈಲ್ ಕ್ಲೋರೈಡ್ ಸೋಡಿಯಂ ಫಿನಾಕ್ಸೈಡ್ ಜೊತೆಗೆ ರಿಯಾಕ್ಟ್ ಮಾಡಿದಾಗ ನಿಮಗೆ ಏನ್ ಬರುತ್ತೆ? ಅನಿಸೋಲ್. ನೆಕ್ಸ್ಟ್ ಪ್ರಾಪರ್ಟೀಸ್ ತಗೊಂಡಾಗ ಇದೇ ಈಥರ್ ನ ಮೆಥಾಕ್ಸಿ ಬೆನ್ಸಿನ್ ನ ಮೆಥಾಕ್ಸಿ ಬೆನ್ಸಿನ್ ನ ರಿಯಾಕ್ಷನ್ ವಿತ್ ಎಚ್ ಐ, ಎಚ್ ಐ ಜೊತೆಗೆ ನೀನು ರಿಯಾಕ್ಟ್ ಮಾಡಿದಾಗ, ಎಚ್ ಐ ಜೊತೆಗೆ ರಿಯಾಕ್ಟ್ ಮಾಡಿದಾಗ ಈ ಸಿಒ ಬಾಂಡ್ ಅಥವಾ ಈ ಸಿಒ ಬಾಂಡ್ ಎರಡರಲ್ಲಿ ಯಾವ ಒಂದು ಕಟ್ ಆಗುತ್ತೆ, ಯಾವುದು ವೀಕೋ ಅದು ಕಟ್ ಆಗುತ್ತೆ. ಜನರಲಿ ಇಲ್ಲಿ ಎಸ್ ಪಿ ಟು ಹೈಬ್ರಿಡೈಸ್ ಇದೆ, ಇಲ್ಲಿ ಎಸ್ ಪಿ ತ್ರೀ ಹೈಬ್ರಿಡೈಸ್ ಇದೆ. ಇಲ್ಲಿ ಬಾಂಡ್ ಲೆಂತ್ ಕಡಿಮೆ, ಬಾಂಡ್ ಎನರ್ಜಿ ಜಾಸ್ತಿ ಇರುತ್ತೆ ಇಲ್ಲಿ. ಹಾಗಾಗಿ ಇದು ಸ್ಟೇಬಲ್ ಬಾಂಡ್, ಸ್ಟ್ರಾಂಗ್ ಬಾಂಡ್. ಇದೇನಾಗುತ್ತೆ ಈಗ? ವೀಕ್ ಬಾಂಡ್ ಆಗುತ್ತೆ. ಹಾಗಾಗಿ ದಿಸ್ ಬಾಂಡ್ ವಿಲ್ ಬಿ ಡಿವೈಡೆಡ್. ಇಲ್ಲಿಗೆ ಏನಾಗುತ್ತೆ? ಎಚ್. ಇಲ್ಲಿಗೆ ಏನಾಗುತ್ತೆ? ಐ ಆರ್ ಆಗುತ್ತೆ. ಇಟ್ ಗಿವ್ ಸಿ ಎಚ್ ತ್ರೀ ಐ ಪ್ಲಸ್ ಫಿನಾಲ್, ಮಿಥೈಲ್ ಅಯೋಡೈಡ್ ಫಿನಾಲ್ ಬರುತ್ತೆ ನಿಮಗೆ. ಅರ್ಥ ಆಗ್ತಿದ್ಯಾ ಏನಪ್ಪಾ? ಸೊ ದಿಸ್ ಈಸ್ ಅಬೌಟ್ ಅನಿಸೋಲ್. ಯಾವ್ದಿದು? ಅನಿಸೋಲ್. ಫೈನಲಿ ಲಾಸ್ಟ್ ನಾನು ಎಲೆಕ್ಟ್ರೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ಸ್ ಆಫ್ ಅನಿಸೋಲ್ ನ ಹೇಳ್ತೀನಿ. ಗೊತ್ತಲ್ವಾ ಎಲೆಕ್ಟ್ರೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್? ಕ್ಲೋರೋಬೆನ್ಸಿನ್ ನೋಡಿದ್ವಿ,
phenolic modifying. ಹೌದೇನಪ್ಪ ಕ್ಲೋರೋಬೆನ್ಸಿನ್ ಅಲ್ಲಿ ಹ್ಯಾಲೋಜಿನೇಷನ್ ನೈಟ್ರೇಷನ್ ಸಲ್ಫೋನೇಷನ್ ಫ್ರೆಡೆಲ್ಕ್ರಾಫ್ಟ್ ಆಲ್ಕೈಲೇಷನ್ ಫ್ರೆಡೆಲ್ಕ್ರಾಫ್ಟ್ ಅಸೈಲೇಷನ್ ನೋಡಿದ್ವಿ ಅದೇ ತರ ಫಿನಾಲ್ ಗೆ ಎಲೆಕ್ಟ್ರೋಫಿಲಿಕ್ ಸಬ್ಸ್ಟಿಟ್ಯೂಷನ್ ನೋಡುವಾಗ ಹ್ಯಾಲೋಜಿನೇಷನ್ ಬ್ರೋಮಿನೇಷನ್ ಇನ್ ವಾಟರ್ ಇನ್ ಕಾರ್ಬನ್ ಡೈಸಲ್ಫೈಡ್ ಹೌದಾ ಅದೇ ರೀತಿ ನೈಟ್ರೇಷನ್ ಡೈಲ್ಯೂಟ್ ನೈಟ್ರಿಕ್ ಆಸಿಡ್ ಕಾನ್ಸಂಟ್ರೇಟೆಡ್ ನೈಟ್ರಿಕ್ ಆಸಿಡ್ ಆಮೇಲೆ ಸಲ್ಫೋನೇಷನ್ ನೋಡಿದ್ವಿ ತಾನೆ ಸೊ ಈಗ ಅನಿಸೋಲ್ ಗೆ ಎಲೆಕ್ಟ್ರೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ ಎಲೆಕ್ಟ್ರೋಫಿಲಿಕ್ electrophilic substitution reactions of anisole electrophilic substitution reaction of anisole so I will take anisole here anisole OCH3 ee anisole na first nano halogenation bromine in presence of bromine in presence of ethanoic acid CH3COOH bromine in presence of ethanoic acid aadaga OCH3 group is a electron donating group appa so if benzene is attached with electron donating group the next incoming electrophile attacks to the ortho and para position it gives ortho bromo anisole OCH3 ortho position alli br plus para bromo anisole OCH3 jothege para position alli irutte yeah so this is ortho bromo anisole ide endo para bromo anisole ortho bromo anisole and para bromo anisole adhe rite neevu nitration HNO3 and H2SO4 nitration maadibitre you will be getting para nitro anisole athwa ortho nitro anisole so ortho athwa para positions alli yen add agidiga nitro group NO2 adhe rithi para position alli yen baruthe NO2 so this is a ortho nitro anisole idu para nitro anisole okay na similarly if you do sulfonation H2SO4 sulfonation maadi H2SO4 jothege react maadadaga athwa oleum jothege react maadadaga OCH3 ortho position alli sulfonic acid SO3H adhe rithi para position alli enagutte sulfonic acid para position alli sulfonic acid group barutte adanpa ide enidu ortho illi major idu priority sulfonic acid hogutte illi branch agutte idu ortho methoxy benzene sulfonic acid idu para methoxy benzene sulfonic acid okay na so idella neat age ni reactions na practice maadkolbeku so this is the electrophilic substitution reactions of anisole halogenation nitration matte sulfonation maadidini okay na so note kodi ella reactions this completes your alcohols phenols and ethers ee alcohols alli nanu helide mechanism dehydration of ethanol to ethene vandu ಆಮೇಲೆ ಕೆಲವೊಂದು ಪ್ರಾಪರ್ಟೀಸ್ ಆಫ್ ಆಲ್ಕೋಹಾಲ್ಸ್ ಅನ್ನು ನೀಟ ನೋಡ್ಕೋಬೇಕು ಡಿಹೈಡ್ರೇಷನ್ ಡಿಹೈಡ್ರೋಜಿನೇಷನ್ ಆಕ್ಸಿಡೇಷನ್ ರಿಡಕ್ಷನ್ ಇವೆಲ್ಲ ನೀಟ ನೋಡ್ಕೊಳ್ಬೇಕು ಫಿನಾಲ್ಸ್ ಅಲ್ಲಿ ಬಂದಾಗ ಪ್ರಿಪರೇಷನ್ ಅಲ್ಲಿ ಕ್ಯುಮಿನ್ ಪ್ರೋಸೆಸ್ ಬಂದು ಅದಾದ್ಮೇಲೆ ಪ್ರಾಪರ್ಟೀಸ್ ಅಲ್ಲಿ ರೇಮರ್ ಥೈಮನ್ ರಿಯಾಕ್ಷನ್ ಬೋಲ್ಬ್ಸ್ ರಿಯಾಕ್ಷನ್ ಆಮೇಲೆ ಎಸ್ಟರಿಫಿಕೇಶನ್ ಹೌದಾ ಅದೇ ರೀತಿ ಈಥರ್ಸ್ ಗೆ ಬಂದಾಗ ವಿಲಿಯಮ್ಸನ್ ಸಿಂಥೆಸಿಸ್ ಆಫ್ ಈಥರ್ ರಿಯಾಕ್ಷನ್ ವಿತ್ HII ಆಮೇಲೆ ಅನಿಸೋಲ್ ಇನ ಎಲೆಕ್ಟ್ರೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ಸ್ ಸೊ ಎಲ್ಲವನ್ನು ನೀಟಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಓಕೆನಾ ಸೊ ನಾನು ಮತ್ತೆ ನಿಮಗೆ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ನೆಕ್ಸ್ಟ್ ಚಾಪ್ಟರ್ ಸ್ಟಾರ್ಟ್ ಮಾಡ್ತೀನಿ ಸೊ ಐ ಗೋ ವಿತ್ ದ ಅಮೈನ್ಸ್ ನೆಕ್ಸ್ಟ್ ಚಾಪ್ಟರ್ಲ್ಲಿ ನಾನು ಅಮೈನ್ಸ್ ಚಾಪ್ಟರ್ ಸ್ಟಾರ್ಟ್ ಮಾಡ್ತೀನಿ ಓಕೆನಾ ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಭೇಟಿ ಮಾಡ್ತೀನಿ ಇನ್ಮೇಲೆ ಡೈಲಿ ನಂದು ರೆಗ್ಯುಲರ್ ಆಗಿ ಡೈಲಿ ಒಂದೊಂದು ಕ್ಲಾಸ್ ಹಾಕ್ತೀನಿ ನಾನು ಓಕೆನಾ ಡೈಲಿ ಒಂದು ಕ್ಲಾಸ್ ಇರುತ್ತೆ ಸೊ ಡೈಲಿ ನೀವು ಕೆಮಿಸ್ಟ್ರಿ ಸಬ್ಜೆಕ್ಟಿನ ಒಂದೊಂದು ಕ್ಲಾಸ್ ಬರುತ್ತೆ ನೋಡಬೇಕಾಗುತ್ತೆ ಸೊ ಫಾಲೋ ಮಾಡಿ ಕ್ಲಾಸಸ್ನ ನೀಟಾಗಿ ಆ್ಯಂಡ್ ಮೋರ್ ಓವರ್ ನೆಕ್ಸ್ಟ್ ಮಂತಲ್ಲಿ ನಿಮಗೆ ಟೆಸ್ಟ್ ಕೂಡ ಇದೆ ಓಕೆನಾ ಮೇ ಬಿ 9th
first year, the 10th, second year, the irbeku. Athwa, you know, to 9th and 10th, nimige, one in a first year, one in a second year, okay, na? So syllabus already got it, nimige. First year, orige, some basic concepts of chemistry. Second year, orige, haloalkanes and haloarenes. So adana neat agi nodkolli nanu ee alcohol phenol ether start madodakinta munchene important questions eno haloalkanes haloarenes do assignment kuda kottide nimge. So follow maadi ellavunu follow maadi reactions ella practice maadi named reactions ella practice maadri mechanisms ella practice maadri okay na. So in case yarigadru enara doubt ittu andre nanage phone maadi neevu clarify maadkolli okay na. But neevu every pratiyobru kuda practice maadlebeku practice maadidrasthene organic reactions nimge artha agodu ತಲೆಯಲ್ಲಿ ಉಳಿಯುವಂಥದ್ದು ಓಕೆನಾ. ಸೊ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಮನೆಯಲ್ಲಿ ಓಕೆನಾ. ಥ್ಯಾಂಕ್ ಯು. ಐ ವಿಲ್ ಮೀಟ್ ಯು ಇನ್ ದ ನೆಕ್ಸ್ಟ್ ಕ್ಲಾಸ್.